2015 conducted by SF Beltane Division. In this special occasion, I would like to speak on the topic with whom my companionship will be. May God bless. Amen. At present days, we can see how our Muslim community is going to the gloom of ignorance by avoiding beautiful culture of Islam. And I think one of the main reasons for this is our companionship. Truly, our companionship must lie on the border of intent and idealism of Ahl-Sunnat wal-Jamaat. Similarly, we should have a companion who have good culture and behavior. Instead, we should not have a relationship with a rude people. Similarly, we should have a companionship or a healthy relationship with the scholars of Ahl-Sunnat wal-Jamaat and leaders of our organization as well. And we must follow their direction also. Then only we will lead a meaningful and successful life. By the blessings of our parents, by loving towards youngers, and by respecting the elders, we will gain love and heartly prayer from our society. And then only we will gain victory in Akhirah. Even every Muslim should be ready to say from their soul that we are an ideal Muslim. It will be happen only when we join Sunni organization like SSF. We should be proud to say that we are of generation of Prophet Muhammad sallallahu alaihi wasallam, and we should follow the directions of Prophet Muhammad sallallahu alaihi wasallam. We should be compulsory for namaz of 5 times. Every people are interested to learn about our religion. We should have a companionship with the good people, then we will gain Akhirah as a victory. If we had a companionship with the rude people who threatens our ulamas and not at all small touch in our religion, then there will be no doubt that we will be the same. At last, before the conclusion, I would like to say that or inform that please make companionship of good people, then you will gain a good life. Thank you for the opportunity. Thank you. Assalamu alaikum wa rahmatullahi wa barakatuh. ಇಂಗ್ಲಿಷ್ ಭಾಷಣವನ್ನ ಮಾಡಿದಂತ ತುಫೈಲ್ ಅವರಿಗೆ ವಂದನೆಗಳನ್ನು ಸಲ್ಲಿಸಿದೀಗ ಸಲೀಂ ಅವರು ಒಂದು ರಾಯತ್ ಶರೀಫ್ ಅನ್ನ ಆಲಾಪನೆ ಮಾಡಲಿಕ್ಕಿದ್ದಾರೆ. ಇದು ಸಾಂಕೇತಿಕವಾಗಿ ನಮ್ಮ ಅತಿಥಿಗಳಿಗೆ ನಮ್ಮ ಪ್ರತಿಭಾ ಪ್ರದರ್ಶನದ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೇವೆ. ಮಳೆ ಬರುವಂತ ಲಕ್ಷಣಗಳು ಕೂಡ ಇದೆ, ಆದ್ರಿಂದಾಗಿ ನಾವು ಆದಷ್ಟು ಬೇಗ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಿಕ್ಕಿದ್ದೇವೆ. ಇದೀಗ ಸಲೀಂ ಅವರು ವೇದಿಕೆಯಲ್ಲಿ. السلام عليكم ورحمة الله تعالى وبركاته. بسم الله الرحمن الرحيم. وما أرسلناك إلا رحمة للعالمين. سب دلوں کی جان ایک محبت کا پیغام آئی ہے. سنیوں کی شان سب دلوں کی جان ایک محبت کا پیغام آئی ہے. ظلمت کو مٹانے روشنی پھیلا ہے, غفلت سے جگا علم کی راہ دکھلا لے. سنیوں کی شان سب دلوں کی جان ایک محبت کا پیغام آئی ہے. سنیوں کی شان سب دلوں کی جان ایک محبت کا پیغام آئی ہے. سلطان العلماء سلطان العلماء سلطان العلماء یہ پیر استاد. سنیوں کی شان سب دلوں کی جان ایک محبت کا پیغام آئی ہے. ہندو مسلم سکھ عیسائی ایک دوجہ کی جان مل کر رہتے ہیں یہاں پر یہ ہندوستان. ہندو مسلم سکھ عیسائی ایک دوجہ کی جان مل کر رہتے ہیں یہاں پر یہ ہندوستان. ایک جوتے پر یہ مٹتے ہیں ان کا احساس سارے جگت کے ان کا پیارے نام سب سب
العلماء سلطان العلماء سلطان العلماء سلطان العلماء يا بي استاد يا بي استاد سلطان العلماء سنیوں کی شان سب دلوں کی جان ایک محبت کا پیغام آئی ہے سنیوں کی شان سب دلوں کی جان ایک محبت کا پیغام آئی ہے سلطان العلماء سلطان العلماء ಬಹಳ ಸುಂದರವಾಗಿ ನಾಯಿತು ಶರೀಫ್ ಆಲಾಪಿಸಿದ ಸಲೀಂ ರಜಾ ಅವರಿಗೆ ವಂದನೆಗಳನ್ನು ಸಲ್ಲಿಸಿದೀಗ ಒಂದು ಪ್ರದರ್ಶನವನ್ನ ಮಾತ್ರ ಮಾಡ್ತಾ ಇದ್ದೇವೆ. ಕನ್ನಡ ಭಾಷಣದಲ್ಲಿ ಫವಾಜ್ ಅವರು ತಮ್ಮ ಮುಂದೆ 3 ನಿಮಿಷಗಳ ಒಂದು ಕನ್ನಡ ಭಾಷಣವನ್ನ ನಮ್ಮ ಅತಿಥಿಗಳ ಮುಂದೆ ಪ್ರದರ್ಶನವಾಗಿ ಮಾಡ್ತಾ ಇದ್ದಾರೆ. بسم الله والحمد لله والصلاة والسلام على أشرف المرسلين وعلى آله بلى الله ما بعد ನನ್ನ ಪ್ರೀತಿಯ ಗಣ್ಯ ಅತಿಥಿಗಳೇ ಹಾಗೂ ನನ್ನ ಶಬ್ದವನ್ನು ಶ್ರವಿಸುವಂತಹ ಆಡಿಯನ್ಸ್ಗಳೇ, ನಾವು ಈಗಿನ ಕಾಲದಲ್ಲಿ ಮುಸಲ್ಮಾನನ ಎದುರಿಸಿರುವಂತಹ ಒಂದು ಮಾತಾಗಿದೆ ಮುಸಲ್ಮಾನರು ಎಂಬುದು ಒಂದು ಭಯೋತ್ಪಾದನೆ ಎಂಬ ಒಂದು ವಿಷಯ ನಾನು ಹೇಳ್ತೇನೆ. ಯಾವುದೇ ಒಂದು ಮುಸಲ್ಮಾನರ ಒಂದು ಅತ್ಯಂತ ಪವಿತ್ರ ಗ್ರಂಥವಾದಂತಹ ಕುರ್ಆನ್ ನಲ್ಲಿ ಹೇಳಿದ್ದು, ಯಾವುದೇ ಒಂದು ಕುರ್ಆನ್ ಒಂದು ಸೂಕ್ತವನ್ನು ಪಠಿಸುವಾಗ ಮೊತ್ತ ಮೊದಲಾಗಿ ನಾವು ಹೇಳುದು ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಂ ಎಂಬುದಾಗಿದೆ. ಅದರ ಅರ್ಥವನ್ನು ನಾವು ಅದರ ಅರ್ಥದ ಬಗ್ಗೆ ಅವಲೋಕಿಸಿ ನೋಡಿದಾಗ ಅದರಲ್ಲಿ ಗೊತ್ತಾಗುವುದು, ಈ ಒಂದು ಲೋಕದಲ್ಲಿರುವಂತಹ ಮುಸಲ್ಮಾನರು ಹಾಗೆಯೇ ಕ್ರೈಸ್ತರು ಹಾಗೆ ಹಿಂದೂ ಧರ್ಮದವರು ಹಾಗೆ ಜೈನ ಧರ್ಮದವರು ಈಗಿರುವಂತಹ ಈ ಒಂದು ಧರ್ಮ ಈ ಒಂದು ಭಾರತ ದೇಶದಲ್ಲಿ ಯಾವ ಧರ್ಮದಲ್ಲಿ ಎಲ್ಲರಿದ್ದಾರೆ ಅವರ ಬಗ್ಗೆ ಮೊತ್ತ ಮೊದಲನಿಗೆ ಹೇಳುವಂತಹ ಒಂದು ಮಾತಾಗಿದೆ ಬಿಸ್ಮಿಲ್ಲಾ ರಹ್ಮಾನ್ ರಹೀಂ ಅರ್ ರಹ್ಮಾನ್ ಎಂಬುದರೊಂದು ಮಾತು. ಮತ್ತೊಂದು ಸೂಕ್ತದಲ್ಲಿ ಹೇಳ್ತಾ ಇದೆ ಮಂಕದಲ್ಲಿ ನಫ್ಸಿನ ನಫ್ಸಿನ ಹಾಗೆ ಸೂಕ್ತ ಮುಂದೆ ಹೋಗ್ತಾ ಇದೆ. ಯಾರಾದರೂ ಒಂದು ಧರ್ಮ ಒಂದು ಧರ್ಮದ ಒಂದು ವ್ಯಕ್ತಿಯನ್ನು ಸುಮ್ಮನೆಯಾಗಿ ಕೊಂದರೆ ಆ ಒಂದು ಜನಾಂಗವನ್ನೇ ಕೊಂದಂತಹ ಒಂದು ಶಿಕ್ಷೆ ಅವನಿಗೆ ಸಿಗುದು ಎಂಬುದು ಕುರ್ಆನ್ ನಲ್ಲಿ ಗೊತ್ತಿದೆ. ಮತ್ತು ಹೇಳ್ತದೆ ಯಾವುದೇ ಒಂದು ಜೀವ ಒಂದು ಧರ್ಮದ ಒಂದು ವ್ಯಕ್ತಿಗೆ ಜೀವನವನ್ನು ಕೊಟ್ಟರೆ ಆ ಒಂದು ಸಮುದಾಯವನ್ನೇ ಜೀವಿಸಿದಂತೆ ಎಂದು ಕುರ್ಆನ್ ನಮಗೆ ಪ್ರವಾದಿ ಪೈಗಂಬರ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾರೆಂದು ಗೊತ್ತುಂಟ? ಅವತ್ತು ಬರ್ನಾರ್ಡ್ ಶಾ ಹೇಳುವ ಒಂದು ಮಾತಿದೆ, ಓನ್ಲಿ ಮೊಹಮ್ಮದ್ ಕ್ಯಾನ್ ಸಾಲ್ವ್ ಬರ್ನಿಂಗ್ ಈಸಿ ಆಫ್ ದಿ ಮೊಹಮ್ಮದ್. ಈಗಿನ ಈಗಿನ ಯಾವುದೇ ಒಂದು ಜಟಿಲ ಸಮಸ್ಯೆಗಳನ್ನು ತೆಗೆದು ನೋಡಿದ್ರು ಕೂಡ ಅದಕ್ಕೆ ಒಂದು ಸಾಲ್ವ್ ಆಗಿ ಅವತ್ತು ಬರ್ನಾರ್ಡ್ ಶಾ ಹೇಳಿದ್ದು ಓನ್ಲಿ ಮೊಹಮ್ಮದ್ ಕ್ಯಾನ್ ಸಾಲ್ವ್ ಬರ್ನಿಂಗ್ ಈಸಿ ಆಫ್ ದಿ ಮಾಡರ್ನ್ ಆಗಿದೆ ಪ್ರವಾದಿ ಪೈಗಂಬರ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನಗೆ ಹೇಳಲಿಕ್ಕೆ ಇನ್ನೂ ಕೂಡ ಇದೆ, ಮತ್ತೊಂದು ಗಾಂಧೀಜಿ ಅವರು ಹೇಳಿದ ಮಾತಿದೆ, ಈ ಒಂದು ಭಾರತ ದೇಶವು ಭ್ರಷ್ಟಾಚಾರ ಮುಕ್ತವಾದ ರಾಷ್ಟ್ರವಾಗಬೇಕಾದರೆ ಉಮರ್ ಅಲಿ ಅಲ್ಲಾಹನರು ಪ್ರವಾದಿ ಪೈಗಂಬರ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಒಂದು ಮಾತನ್ನು ಅನುಸರಿಸಿ ಈ ಲೋಕದಲ್ಲಿ ಪ್ರಸರಿಸಿದಂತಹ ಉಮರ್ ಅಲಿ ಅಲ್ಲಾಹನರ ಒಂದು ಆಡಳಿತ ಈ ಒಂದು ಭಾರತ ದೇಶದಲ್ಲಿ ಕೂಡ ಅಳವಡಿಕೆ ಆದರೆ ಯಾರು ಕೂಡ ರಾಜಕಾರಣಿಗಳು ಕೂಡ ಒಂದು ಪಾಪದ ಬಡ ಜನರನ್ನು ಕೂಡ ಯಾರು ಇನ್ಸಲ್ಟ್ ಮಾಡ್ತಾ ಇರಲಿಲ್ಲ. ಅವರು ಪಾಪದ ಜನರ ಕಷ್ಟವನ್ನು ಅರಿತು ಅವರಿಗೆ ಬೇಕಾದ ಒಂದು ಸೌಲತ್ತನ್ನು ಕೊಡಲಿಕ್ಕೆ ಅವರಿಂದ ಸಾಧ್ಯವಾಗ್ತಾ ಇದೆ. ಮತ್ತು ಕೂಡ ನೋಡಬೇಕಾದ್ರೆ ನಮ್ಮ ಶೇಖ್ನ ಎ ಪಿ ಉಸ್ತಾದ್ ಅವರು ಅವತ್ತು ಮೊನ್ನೆ ತಾನೇ ಕರ್ನಾಟಕ ಯಾತ್ರೆಯನ್ನು ಕೈಗೊಂಡರು. ಆ ಒಂದು ಕರ್ನಾಟಕ ಯಾತ್ರೆಯಲ್ಲಿ ಅಲ್ಲಿನ ಒಂದು ನಾರ್ತ್ ಕರ್ನಾಟಕದಲ್ಲಿರುವಂತಹ ಎಲ್ಲಾ ವ್ಯಕ್ತಿಯ ಎಲ್ಲಾ ಜನ ಸಮುದಾಯದ ಕಷ್ಟಗಳನ್ನು ನಷ್ಟಗಳನ್ನು ಅರಿತಂತಹ ಅವರು ಅವತ್ತು ಹೇಳಿದಂತ ಅವರನ್ನು ತೀರ್ಮಾನಿಸಿದರು. ಐ ವಿಲ್ ಮೇಕ್ ನಾಲೆಜ್ ಸಿಟಿ, ನಾನು ನಾಲೆಜ್ ಸಿಟಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡಿಸಿದ್ದೇನೆ, ಆದರೆ ಈಗ ದೃಢಪಡುತ್ತೇನೆ. ಯಾಕೆಂದ್ರೆ ಈ ಒಂದು ಸಾಲ್ವ್ ಅನ್ನು ಈ ಒಂದು ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ಲಿಕ್ಕೆ ನನ್ನಿಂದ ಆಗ್ಬೇಕು ಅಂತ ಅವರು ಶೇಖುನ ಪೇರೋ ಎ ಪಿ ಯುಸ್ ಅವರು ನಮ್ಮ ಮುಂದೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಬರೋದು ಓನ್ಲಿ ಮೊಹಮ್ಮದ್ ಕ್ಯಾನ್ ಸಾಲ್ವ್ ಬರ್ನ್ ಈಸ್ ಜಾಬ್. ನಮ್ಮ ಭ್ರಷ್ಟಾಚಾರವನ್ನು ತೆಗೆದು ನೋಡಿದ್ರು ಕೂಡ ಈಗಿನ ಒಂದು ಹೆಣ್ಣು ಮಕ್ಕಳು ಒಂದು ಅನುಭವಿಸುವುದು ಡೌರಿ ವಿಷಯ ಆಗಿದೆ, ಸುಸೈಡ್ ವಿಷಯ ಆಗಿದೆ. ಇದಕ್ಕೆಲ್ಲರೂ ಕೂಡ ಈ ಒಂದು ಜಟಿಲ ಸಮಸ್ಯೆಗಳನ್ನು ಪರಿಹರಿಸಲು ಕೇವಲ ಪ್ರವಾದಿ ಪೈಗಂಬರ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾಧ್ಯವೆಂದು ನಮ್ಮ
ನಮಗೆ ಬರ್ನಾರ್ಡ್ ಸಹ ಹೇಳಿದ್ದಾರೆ ಎಂದು ಹೇಳುತ್ತಾ ಹೆಚ್ಚೇನು ಮಾತನಾಡುವುದಿಲ್ಲ. ನಮ್ಮ ಮಾತು ಹೇಳಿದ್ರಾಮ ವಾಖರ್ ದಾವ ಅಲ್ಹಮ್ದುಲಿಲ್ಲಾಹ್ ರಬ್ಬಿಲ್ ಆಲಮೀನ್ ವಸ್ಸಲಾಮು ಅಲೈಕುಮ ರಹ್ಮತುಲ್ಲಾಹಿ ತಾಲ ಬರಕಾತ್. ತಾಲೂಕು ಎಸ್ಎಸ್ ಪ್ರತಿಭೋತ್ಸವದ ಪ್ರಧಾನ ಸಂದೇಶ ಭಾಷಣವನ್ನು ನಮ್ಮ ಮುಂದೆ ಮಂಡಿಸಲಿಕ್ಕಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಎಸ್ಎಫ್ನ ಅಧ್ಯಕ್ಷರಾಗಿರುವಂತಹ ಹಾಫಿಲ್ ಯಾಕೂಬ್ ಸೈದಿ ನಾವೂರ್ ಅವರು. ಬೆಳ್ತಂಗಡಿ ತಾಲೂಕಿನ ನಾವೂರು ಅನ್ನತಕ್ಕಂಥ ಒಂದು ಕುಗ್ರಾಮದ ಒಬ್ಬ ಸದಸ್ಯನಾಗಿ ಇವತ್ತು ನಮ್ಮ ಸಂಘಟನೆಯ ಬೆಳ್ತಂಗಡಿ ತಾಲೂಕು ಸಮಿತಿಯ ಉಪಾಧ್ಯಕ್ಷನಾಗಿ, ಜಿಲ್ಲೆಯ ಉಪಾಧ್ಯಕ್ಷನಾಗಿ, ಪ್ರಸ್ತುತ ಜಿಲ್ಲೆ ಅಧ್ಯಕ್ಷನಾಗಿ ನಮ್ಮ ಮುಂದೆ ಇವತ್ತು ಮಿಂಚ್ತಾ ಇದ್ದಾರೆ. ನಮ್ಮ ಇದೇ ನೆರೆಯ ನಾವೂರು ಗ್ರಾಮದವರಾಗಿದ್ದಾರೆ ಮಾನ್ಯ ಯಾಕೂಬ್ ಸೈದಿ ಅವರು. ಇಡೀ ನಮ್ಮ ಪ್ರತಿಭೋತ್ಸವ 2015 ಪ್ರಧಾನ ಸಂದೇಶ ಭಾಷಣವನ್ನು ತಮ್ಮ ಮುಂದೆ ಮಂಡಿಸಲಿಕ್ಕಿದ್ದಾರೆ. ವಾಲಂಟಿಯರ್ ಸೆಕ್ಟರ್ ಟೀಮ್ ಮ್ಯಾನೇಜರ್ ಮದರಸದ ಹತ್ತಿರ ತಲುಪಬೇಕಾಗಿ ವಿನಂತಿ. ವಾಲಂಟಿಯರ್ ಸೆಕ್ಟರ್ ಟೀಮ್ ಮ್ಯಾನೇಜರ್ ತಮ್ಮನಿಗಾಗಿ ಕಾಯ್ತಾ ಇದ್ದಾರೆ. ಇದೀಗ ವೇದಿಕೆಯ ಮುಂದೆ ಎಸ್ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷರಾದಂತಹ ಹಾಫಿಲ್ ಯಾಕೂಬ್ ಸೈದಿ ನಾವೂರ್ ಅವರು. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾಹಿ ರಹ್ಮಾನಿ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸಲಾತು ವಸಲಾಮು ಅಲಾ ರಸೂಲಿಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ وعلى آله وأصحابه أجمعين. أشهد أن لا إله إلا الله وحده لا شريك له وأشهد أن سيدنا محمدًا صلى الله عليه وسلم عبده ورسوله أرسله بالهدى ودين الحق ليظهره على الدين كله ولو كره المشركون. أعوذ بالله من الشيطان الرجيم. بسم الله الرحمن الرحيم. وفي ذلك فليتنافس المتنافسون. صدق الله العلي العظيم. ವೇದಿಕೆಯಲ್ಲಿ ಅಸೀಮರಾಗಿರತಕ್ಕಂತಹ ಗೌರವಾನ್ವಿತ ಬೆಳ್ತಂಗಡಿ ಡಿವಿಷನ್ ಎಸ್ಎಸ್ಎಫ್ ಪ್ರತಿಭೋತ್ಸವದ ಈ ಸಮಾರಂಭದ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ರಹಮಾನ್ ಸಖಾಫಿ ಉಸ್ತಾದ್ರವರೇ, ಈಗಾಗಲೇ ನಮ್ಮಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಎಸ್ಎಸ್ಎಫ್ನ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿಗಳಂತಹ ಸಾದಿಕ್ ಮಾಸ್ಟರ್ರವರೇ, ನಮ್ಮೊಂದಿಗೆ ಸುಮಾರು ಒಂದೆರಡು ಗಂಟೆಗಳ ಕಾಲ ನಮ್ಮೊಟ್ಟಿಗೆ ವಹಿಸುತ್ತಿರುವಂತಹ ನಮ್ಮ ಆತ್ಮೀಯರು, ಸಹೋದರ ಧರ್ಮದ ಮಿತ್ರರು ಆಗಿರತಕ್ಕಂತಹ, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಗೌರವಾನ್ವಿತ ಸದಸ್ಯರಾಗಿರತಕ್ಕಂತಹ ಸನ್ಮಾನ್ಯ ಶೈಲೇಶ್ ಕುಮಾರ್ ಕುರ್ತೋಡಿಯವರೇ, ಅದೇ ರೀತಿ ನಮ್ಮ ಊರಿನವರೇ ಆಗಿರತಕ್ಕಂತಹ ಬೆಳ್ತಂಗಡಿ ತಾಲೂಕು ಪಂಚಾಯತ್ನ ಸದಸ್ಯರಾಗಿರತಕ್ಕಂತಹ ಶ್ರೀ ಗಣೇಶ್ ಕಣಾಳ್ರವರೇ, ಅದೇ ರೀತಿ ಇನ್ನು ನಮ್ಮ ಮುಂದೆ ಮಾತನಾಡಲಿರುವಂತಹ ಶ್ರೀ ಕೆ ರಾಮಕೃಷ್ಣ ಭಟ್ ಚೊಕ್ಕಾಡಿ ಗೌರವ ಕಾರ್ಯದರ್ಶಿಗಳು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ಇವರೇ, ಅದೇ ರೀತಿ ನಮ್ಮೊಂದಿಗೆ ಮಾತನಾಡಿದಂತಹ ಸನ್ಮಾನ್ಯ ಲಕ್ಷ್ಮಣ ಗೌಡ ಅಧ್ಯಕ್ಷರು ಬಂಗಾಳಿ ಸಹಕಾರ ಬ್ಯಾಂಕ್ ಇವರೇ, ಅದೇ ರೀತಿ ವೇದಿಕೆಯಲ್ಲಿರತಕ್ಕಂತಹ ಎಲ್ಲ ಗಣ್ಯರೇ, ವಿಶಿಷ್ಟ ನಮ್ಮ ಈ ಜಮಾತಿನ ಅಧ್ಯಕ್ಷರಾದಂತಹ ಎಚ್ ಎನ್ ಮೊಹಮ್ಮದ್ ಹನೀಫ್ ರವರೇ ಸೇರಿರತಕ್ಕಂತಹ ಸಹೃದಯ ಪ್ರತಿಭೆಗಳೇ, ನಾಯಕರೇ, ಪೋಷಕರೇ, ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಎಸ್ಎಸ್ಎಫ್ ನಿರಂತರವಾಗಿ ಈ ಸಮುದಾಯದ ಏಳಿಗೆಳಿಬೇಕಾಗಿ, ಅದೇ ರೀತಿ ರಾಷ್ಟ್ರದ ಹಿತಾಸಕ್ತಿಗೆ ಬೇಕಾಗಿ, ರಾಜ್ಯದ ಅಭಿವೃದ್ಧಿಗೋಸ್ಕರವಾಗಿ ಹಲವಾರು ವೈವಿಧ್ಯಮಯವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲ ಜಾತಿ ಧರ್ಮ ಪಕ್ಷ ಪಂಗಡ ಭೇದವಿಲ್ಲದೆ ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಸೃಷ್ಟಿ ಮಾಡಬೇಕು,
ಬೆಳೆದು ಬರುವಂತಹ ಮಕ್ಕಳಲ್ಲಿ ಅನ್ಯೋನ್ಯತೆಯ ಭಾವನೆಯನ್ನು ಮೂಡಿಸಬೇಕು. ಧರ್ಮ ಧರ್ಮದ ವಿಚಾರದಲ್ಲಿ ಪರಸ್ಪರ ಕಚ್ಚಾಡುವಂತಹ ಪರಿಸ್ಥಿತಿ ಬರಬಾರದು. ಅದೇ ರೀತಿ ಬೆಳೆದು ಬರುವ ಮಕ್ಕಳು ಉತ್ತಮ ಪ್ರಜೆಗಳಾಗಿ ತಮ್ಮ ತಮ್ಮ ಪ್ರತಿಭೆಗಳನ್ನು ಈ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ಬಳಸಿಕೊಳ್ಳುವಂತಾಗಬೇಕು. ಈ ನಿಟ್ಟಿನಲ್ಲಿ ಎಸ್ಎಸ್ಎಫ್ ವಿವಿಧ ರೀತಿಯ ಚಿಂತನ ಮಂಥನಗಳನ್ನು ನಡೆಸ್ತಾ ಬಂದು ಅತ್ಯಂತ ಬೊಟ್ಟು ಮಾಡಲ್ಪಟ್ಟ ಗುರುತಿಸಲ್ಪಟ್ಟಂತಹ ಒಂದು ವಿಚಾರ ಎಸ್ಎಸ್ಎಫ್ನ ಪ್ರತಿಭೋತ್ಸವವಾಗಿದೆ. ಯಾಕೆ ಅಂತ ಕೇಳಿದರೆ, ಎಸ್ಎಸ್ಎಫ್ ಎನ್ನುವ ಸಂಘಟನೆ ಕೇರಳ ರಾಜ್ಯದಲ್ಲಿ ಸುಮಾರು 40 ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿದರೆ, ನಮ್ಮ ಕರ್ನಾಟಕದಲ್ಲಿ 27 ವರ್ಷಗಳಾಯಿತು ನಾವು ಇಲ್ಲಿ ಕಾರ್ಯಾಚರಿಸ್ತಾ ಇದ್ದೇವೆ. ನಮ್ಮ ವಿವಿಧ ರೀತಿಯ ಕಾರ್ಯಾಚರಣೆಗಳಿಗೆ ಬೇಕಾಗಿ ಒಂದು ಪ್ರಾದೇಶಿಕವಾಗಿ ಒಂದು ಯೂನಿಟ್ ನಿಂದ ಹಿಡಿದು ಆಮೇಲೆ ಸೆಕ್ಟರ್, ಆಮೇಲೆ ಡಿವಿಷನ್, ಆನಂತರ ಜಿಲ್ಲೆ, ಆಮೇಲೆ ರಾಜ್ಯ ಸಮಿತಿ, ಆಮೇಲೆ ಸೌತ್ ಇಂಡಿಯಾ, ನಂತರ ನ್ಯಾಷನಲ್ ಕಮಿಟಿ. ಈ ರೀತಿಯ ಹಂತಗಳನ್ನು ನಾವು ಅಳವಡಿಸಿಕೊಂಡು ಇಡೀ ರಾಷ್ಟ್ರ ಮಟ್ಟದಲ್ಲಿ ಮುಸ್ಲಿಂ ಯುವಕರನ್ನು ವಿದ್ಯಾರ್ಥಿಗಳನ್ನು ಒಟ್ಟು ಸೇರಿಸಿಕೊಂಡು ಕಾರ್ಯಾಚರಣೆ ಮಾಡುತ್ತಿರುವಂತಹ ಏಕೈಕವಾದ ಉದ್ದೇಶ ಮನುಷ್ಯ ಮನುಷ್ಯರನ್ನು ಗುರುತಿಸುವಂತಾಗಬೇಕು ಒಂದು. ಎರಡನೇದಾಗಿ ಮನುಷ್ಯನಿಗೆ ಈ ಲೋಕವು ಯಾವತ್ತೂ ಶಾಶ್ವತವಲ್ಲ, ಮನುಷ್ಯನಿಗೆ ಒಂದು ಪುನರ್ಜನ್ಮ ಅಂತ ಇದೆ, ಆ ಪುನರ್ಜನ್ಮದಲ್ಲಿ ಮನುಷ್ಯ ಈ ಧ್ಯೇಯೋದ್ದೇಶಗಳನ್ನು ಇಟ್ಟುಕೊಂಡು ಇವತ್ತು ಕಾರ್ಯಾಚರಣೆ ಮಾಡ್ತಾ ಇದೆ. ಆದ್ದರಿಂದಲೇ ಎಸ್ಎಸ್ಎಫ್ನ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ತೆಗೆದು ನೋಡಿದರೆ ಅಲ್ಲಿನ ವೇದಿಕೆಯಲ್ಲಿ ಜಾತಿಗಳಿಗೆ ಧರ್ಮಗಳಿಗೆ ಮಾತ್ರ ಸೀಮಿತವಾಗಿರುವುದಿಲ್ಲ, ಎಲ್ಲವನ್ನು ಮರೆತುಕೊಂಡು ಪರಸ್ಪರ ಅನ್ಯೋನ್ಯತೆಯನ್ನು ಬೆಸೆಯುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದಲೇ ಪ್ರತಿಭೆಗಳನ್ನು ಬೆಳೆಸುವಂತಹ ಈ ಒಂದು ಅದಕ್ಕಾಗಿ ಸೃಷ್ಟಿ ಮಾಡಿದಂತಹ ವೇದಿಕೆಯಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ನೀಡಲಿಕ್ಕೆ ಇತರ ಧರ್ಮದ ನಾಯಕರನ್ನು ಕರೆತರಬೇಕು. ಅವರಿಂದಲೂ ಕೂಡ ನಮ್ಮ ಮಕ್ಕಳನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತಹ ಮಾತುಗಳನ್ನು ಆಡಿದ್ರೆ ಮಾತ್ರ ಭವಿಷ್ಯದಲ್ಲಿ ಈ ಮಕ್ಕಳು ಎಸ್ಎಸ್ಎಫ್ನ ಕಾರ್ಯಕರ್ತರಾಗಿ ಪವಿತ್ರವಾದ ದೀನುಲ್ ಇಸ್ಲಾಮಿನ ನೈಜ ಒಬ್ಬ ಮುಸಲ್ಮಾನ್ ಆಗಿ ಈ ಒಂದು ಭಾರತ ದೇಶದ ನೈಜವಾದಂತಹ ರಾಷ್ಟ್ರ ಪ್ರೇಮಿಯ ಪ್ರಜೆಯಾಗಿ ಬೆಳೆಯಲಿಕ್ಕೆ ಸಾಧ್ಯ. ಮಾತ್ರವಲ್ಲ, ಭಾರತ ಎಂಬ ಜಾತ್ಯಾತೀತ ರಾಷ್ಟ್ರದಲ್ಲಿ ಜಾತ್ಯಾತೀತೆಯನ್ನು ಅಳವಡಿಸಿಕೊಳ್ಬೇಕಾದ್ರೆ ನಮ್ಮ ಇಂತಹ ವೇದಿಕೆಗಳು ಕೂಡ ಅದಕ್ಕೆ ಸಾಕ್ಷಿ ಆಗಬೇಕು ಎಂಬ ನಿಟ್ಟಿನಲ್ಲಿ ಕೂಡ ನಾವು ಇಂತಹ ವೇದಿಕೆಯನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ. ಆದ್ದರಿಂದ ವೇದಿಕೆಯಲ್ಲಿ ಗಣ್ಯರಿದ್ದಾರೆ, ಅವರಿಗೆ ಬೇಕಾಗಿ ಒಂದೆರಡು ವಿಚಾರ ಮಾತ್ರ ನಾನು ಹೇಳಿದ್ದೇನೆ ಅಷ್ಟೇ. ಎಸ್ಎಸ್ಎಫ್ನ ಕಾರ್ಯಕ್ರಮಗಳು ಯಾವತ್ತು ಓಪನ್ ಆಗಿದೆ, ನಮ್ಮ ಕಾರ್ಯಾಚರಣೆಗಳು ಯಾವತ್ತು ತೆರೆದಿಟ್ಟ ಪುಸ್ತಕವಾಗಿದೆ, ಯಾವ ರಾತ್ರಿಯಲ್ಲೂ ಯಾವ ಹಗಲಿನಲ್ಲೂ ಯಾವ ಸಮಯದಲ್ಲೂ ಬಂದರೂ ಎಸ್ಎಸ್ಎಫ್ನ ಕಾರ್ಯಾಚರಣೆಯಲ್ಲಿ ಗುಪ್ತವಾದಂತಹ ಒಂದು ಕಾರ್ಯಾಚರಣೆ ಎಂಬುದು ಇದರಲ್ಲಿ ಇಲ್ಲ. ಪವಿತ್ರವಾದ ದೀನುಲ್ ಇಸ್ಲಾಂ ಧರ್ಮವನ್ನು ಯಾವ ರೀತಿ ಕಲಿಸಿಕೊಡ್ತಾ ಇದ್ದ ಅದನ್ನೇ ನಾವು ಹೇಳಿಕೊಡ್ತಾ ಇದ್ದೇವೆ. ಭಾರತದ ಸಂವಿಧಾನ ಯಾವ ರೀತಿಯ ಒಂದು ಕಾನೂನನ್ನು ಬೋಧಿಸ್ತಾ ಇದೆಯಾ ಅದನ್ನೇ ನಾವು ಇವತ್ತು ಹೇಳಿಕೊಳ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ನಾವು ಯಾವುದೇ ಒಂದು ಅನ್ಯ ಭಾವನೆಯನ್ನು ಇಟ್ಟುಕೊಳ್ಳದೆ ಅನ್ಯೋನ್ಯತೆಯನ್ನು ನಾವು ಬೆಳೆಸ್ತಾ ಇದ್ದೇವೆ. ಆದ್ದರಿಂದಲೇ ನೀ ಒಂದು ಸಂದರ್ಭ ಭಾಷಣದ ಸಮಯ ಅಲ್ಲ ಅಂತ ನನಗೆ ಗೊತ್ತಿದೆ, ಆದರೂ ಸಹ ಒಂದು ಸಂದೇಶ ನೀಡುವಂತಹ ಸಂದರ್ಭದಲ್ಲಿ ಪ್ರತಿಭೆಗಳನ್ನು ಇನ್ನಷ್ಟು ಪ್ರೋತ್ಸಾಹಿಸುವಂತಹ ಒಂದು ವೇದಿಕೆಯಲ್ಲಿ ಈ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಈ ಪ್ರತಿಭೆಗಳ ಮುಂದೆ ನನಗೆ ಒಂದು ಮಾತನ್ನು ಹೇಳಲಿಕ್ಕೆ ಇದೆ. ನನ್ನ ಆತ್ಮೀಯ ಪ್ರತಿಭೆಗಳೇ, ನಾವು ಕೂಡ ನಿಮ್ಮಂತೆಯೇ ಈ ಒಂದು ವೇದಿಕೆಯಿಂದ ಮೇಲಕ್ಕೆ ಬಂದವರು. ಇವತ್ತು ನಾನೊಂದು ಎಸ್ಎಸ್ಎಫ್ನ ಜಿಲ್ಲಾಧ್ಯಕ್ಷನಾಗಿ ಗುರುತಿಸಲ್ಪಡುವುದಿದ್ದರೆ ನನಗೊಂದು ಎರಡು ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ರೆ, ಒಂದು ಪುಸ್ತಕದಲ್ಲಿ ಒಂದು ಪೇಜ್ ಲೇಖನವನ್ನು ಬರೀಲಿಕ್ಕೆ ಅವಕಾಶವನ್ನು ಸೃಷ್ಟಿ ಮಾಡಿಕೊಟ್ಟಿದ್ರೆ, ಒಂದು ವೇದಿಕೆಯಲ್ಲಿದ್ದುಕೊಂಡು ಚರ್ಚೆಯಲ್ಲಿ ಪಾಲ್ಗೊಳ್ಳುವಂತಹ ಸಂದರ್ಭವನ್ನು ಒದಗಿಸಿಕೊಟ್ಟಿದ್ರೆ,
ನನ್ನನ್ನು ಬೆಳೆಸಿದಂತಹ ಎಸ್ಎಸ್ಎಫ್ ಅನ್ನು ಯಾವತ್ತೂ ನನಗೆ ಬೆಲೆ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಇಲ್ಲಿ ಸೇರಿರತಕ್ಕಂತಹ ಪ್ರತಿಭೆಗಳಲ್ಲಿ ನಾನೊಂದು ಆತ್ಮೀಯವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ. ನೀವು ನಿಮ್ಮ ಮದ್ರಸಲ್ಲಿ ಕಲಿತಿರುವವರು ಆಗಿರ್ಬೋದು, ನಿಮ್ಮ ಯೂನಿಟ್ನಲ್ಲಿ ಕಾರ್ಯಾಚರಣೆ ಮಾಡುವವರಾಗಿರ್ಬೋದು, ನಿಮ್ಮ ಪ್ರದೇಶದಲ್ಲಿ ವಿವಿಧ ರೀತಿಯ ಕಾರ್ಯಾಚರಣೆ ಮೂಲಕ ಗುರುತಿಸಲ್ಪಡುವಂತಹ ವ್ಯಕ್ತಿಗಳಾಗಿರ್ಬೋದು, ಒಂದು ವಿಚಾರವನ್ನು ಹೇಳ್ತೇನೆ. ನೀವು ಇವತ್ತು ಬೆಳಗ್ಗೆ ಬಂದಿದ್ದೀರಿ, ಇವತ್ತು 9 ಗಂಟೆ ಒಳಗೆ ನೀವು ಇಲ್ಲಿಂದ ಹೊರಟು ಹೋಗ್ತೀರಿ. ಆದ್ರೆ ಒಂದು ಡಿವಿಷನ್ ಮಟ್ಟದ ಕಾರ್ಯಕ್ರಮವನ್ನು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಮಾಡಿ ರಾತ್ರಿ 9 ಗಂಟೆ ಮುಂಚಿತವಾಗಿ ಅದನ್ನು ಸಂಪೂರ್ಣವಾಗಿ ಯಶಸ್ವಿದಾಯಕವಾಗಿ ಪರಿವರ್ತನೆಗೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಕಾರ್ಯಾಚರಣೆಗಳಾದಂತಹ ನಮ್ಮ ಡಿವಿಷನ್ ನಾಯಕರು ಪದಾಧಿಕಾರಿಗಳು ಇವತ್ತು ಬೆಳಗ್ಗೆ ಬಂದವರಲ್ಲ, ನಿನ್ನೆ ಬಂದವರಲ್ಲ, ಸುಮಾರು 1 ತಿಂಗಳುಗಳಿಂದೀಚೆಗೆ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಪ್ರಯತ್ನದಲ್ಲಿ ಅವರು ಇವತ್ತು ಸಫಲರಾಗಿದ್ದಾನೆ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಇದೆ. ಅಲ್ಲಾಹು ಅವರಿಗೆ ಸರ್ವ ರೀತಿಯ ಸಾಮರ್ಥ್ಯ ಶಕ್ತಿಯನ್ನು ಅಲ್ಲಾಹು ಕೊಡ್ತೀನಿ, ಆಮೀನ್ ಯಾ ರಬ್ಬಲ್ ಆಲಮೀನ್. ಆದರೆ ನನ್ನ ಪ್ರತಿಭೆಗಳೇ ಕೆಲವೊಮ್ಮೆ ನಿಮಗೆ ಏನೋ ಒಂದು ರೀತಿಯ ಆತಂಕ ಆಗಿರ್ಬೋದು. ನನ್ನನ್ನು ಎಲ್ಲರೂ ಹೇಳ್ತಿದ್ರು ನಿಮ್ಗೆ ಫಸ್ಟ್ ಬರ್ತದಪ್ಪ, ಎಲ್ಲರೂ ಹೇಳ್ತಿದ್ರು ನಿನ್ನ ಭಾಷಣ ಒಳ್ಳೇದಾಗಿದಪ್ಪ, ನಿನ್ನ ಮಾತುಗಳು ಬಹಳಷ್ಟು ಅಚ್ಚುಕಟ್ಟಾಗಿತ್ತು, ನಿನ್ನ ಲೇಖನವನ್ನು ನೋಡಿದ್ದೇನೆ ಬಹಳಷ್ಟು ಉತ್ತಮವಾಗಿತ್ತು, ನೀನೇ ಫಸ್ಟ್ ಬರ್ಲಿಕ್ಕೆ ಸಾಧ್ಯ ಅಂತ ಕೆಲವೊಮ್ಮೆ ಯಾರಾದರೂ ನಮ್ಮ ಅಚ್ಚುಮೆಚ್ಚಿನ ನಾಯಕರು ಮಿತ್ರರು ಹೇಳಿರ್ಬಹುದು. ಆದರೆ ಫಲಿತಾಂಶ ಹೊರ ಬಂದಾಗ ಕೆಲವೊಮ್ಮೆ ನಿಮ್ಮ ಹೆಸರು ಕಾಣಲಿಕ್ಕೆ ಸಾಧ್ಯವಿರ್ಲಿಕ್ಕಿಲ್ಲ. ಆದರೆ ಯಾವತ್ತು ನೀವು ಸಹ ಇದನ್ನೊಂದು ಸೋಲಾಗಿ ಕಾಣಬೇಡಿ. ಯಾವತ್ತು ಸಹ ನೀವು ಇದನ್ನು ಒಂದು ಏನು ನಮ್ಮನ್ನು ಬೀಳಿಸಿದ್ದಾರೆ ಅಂತ ತಿಳಿದುಕೊಳ್ಳಬೇಡಿ, ನಮ್ಮನ್ನು ಕಡೆಗಣಿಸಿದ್ದಾರೆ ಅಂತ ಮನವರಿಕೆ ಮಾಡಿಕೊಳ್ಬೇಡಿ. ಹೊರತು ಸೋಲೆ ಗೆಲುವಿನ ಮೂಲ, ಇದನ್ನು ನಾವು ದಿನಕ್ಕೆ 100 ಸಲ ಹೇಳುವುದಿದ್ದರೂ ಸಹ ಅದರ ಅರ್ಥವನ್ನು ಮನವರಿಕೆ ಮಾಡಬೇಕಾದ ಇಂತಹ ಸಂದರ್ಭದಲ್ಲಿ. ನೀವು 1 ಸಲ ಸೋತಿರಬಹುದು, ಬರುವ ವರ್ಷ ನೀವು ಸೋಲುವುದಿಲ್ಲ. ಆದರೆ ಕೆಲವರು ಒಂದು ನಿಲ್ತಾರೆ, ನಾನೇ ಫಸ್ಟ್ ಆಗಿರ್ತೇನೆ, ನಾನೇ ಗೆದ್ದು ಬರ್ತೇನೆ ಎಂಬ ಸಂಪೂರ್ಣವಾದ ಕಾನ್ಫಿಡೆನ್ಸ್ನೊಂದಿಗೆ ಆತ್ಮವಿಶ್ವಾಸದೊಂದಿಗೆ ಬಂದಂತಹ ಸ್ಪರ್ಧಿಗಳು ಕೆಲವೊಮ್ಮೆ ಫಲಿತಾಂಶ ಬರುವಾಗ ಶೂನ್ಯವಾಗಿರುತ್ತದೆ. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ನೀವು ಪ್ರಥಮವಾಗಿರಿ ಅಥವಾ ದ್ವಿತೀಯ ಸ್ಥಾನದಲ್ಲಿರಿ, ತೃತೀಯ ಸ್ಥಾನದಲ್ಲಿರಿ, ಕನಿಷ್ಠ ಪಕ್ಷ ನಿಮ್ಗೆ ಒಂದು ವೇದಿಕೆಯನ್ನು ನಿಮ್ಗೆ ಓದಿಕೊಟ್ಟಿದ್ದಾರಲ್ಲ, ಆ ಒದಗಿಸಿಕೊಟ್ಟಂತಹ ನಾಯಕರು ಯಾಕಾಗಿ ಅವರ ದುಡಿಮೆಯನ್ನು ಬಿಟ್ಟು ಅವರ ಹಣವನ್ನು ವ್ಯಯಿಸಿ ಅವನ ಸಮಯವನ್ನು ಪೋಲು ಮಾಡಿ ನಮಗೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರಂತ ನೀವು ತಿಳ್ಕೊಳ್ಬೇಕು. ಅದು ಯಾಕೆ ಅಂತ ಕೇಳಿದ್ರೆ, ಈ ಸಂದರ್ಭದಲ್ಲಿ ನಿಮಗೆ ವೇದಿಕೆ ಕೊಟ್ಟಿರುವಂತಹ ನಾಯಕರು ನಿಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಮ್ಮ ಭವಿಷ್ಯದಲ್ಲಿ ಒಂದು ಉತ್ತಮವಾದಂತಹ ಪ್ರಜೆಗಳನ್ನಾಗಿ ಸೃಷ್ಟಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಅವರ ನಿದ್ದೆಯನ್ನು ಬಿಟ್ಟು ಅವರು ಕೆಲಸ ಮಾಡಿದ್ದಾರೆ. ಆದರೆ ಅವರ ವಯಸ್ಸು ಮೀರ್ತಾ ಇದೆ. ನನ್ನ ಆತ್ಮೀಯ ರಾಜಕಾರಣಿಗಳಲ್ಲಿ ನಾವು ಒಂದು ವಿಚಾರವನ್ನು ಹೇಳ್ತೇನೆ. ನನ್ನ ಹಲವು ಮಂದಿ ನಾವು ಮಾತಾಡುವಾಗ ಹೇಳ್ತಾರೆ, ನೀವು ಎಸ್ಎಸ್ಎಫ್ ನ ಜಿಲ್ಲಾಧ್ಯಕ್ಷರ ಅಂತ. ಯಾಕೆ ಅಂತ ಕೇಳಿದ್ರೆ, ನನ್ನನ್ನು ಕಾಣುವಾಗ ಸ್ವಲ್ಪ ಚಿಕ್ಕ ವಯಸ್ಸಿನಾಗಿ ಕಾಣ್ತದೆ ಎಲ್ಲರಿಗೂ, ಆದ್ರೆ ನನಗೆ ವಯಸ್ಸು ಎಸ್ಎಸ್ಎಫ್ ನಲ್ಲಿ ಅಧ್ಯಕ್ಷನಾಗುವಂತಹ ವಯಸ್ಸಾಗಿದೆ. ಆದ್ರೂ ಸಹ ಒಂದು ನಮ್ಮ ಎಸ್ಎಸ್ಎಫ್ ನಲ್ಲಿ ಒಂದು ಇತಿಮಿತಿ ಇದೆ, 15ನೇ ವರ್ಷದಿಂದ ಪಡೆದು 35-38 ವರ್ಷದೊಳಗೆ ನಾವು ಅಲ್ಲಿಂದ ನಿರ್ಗಮಿಸುತ್ತಾನೆ, ಮತ್ತೆ ಎಸ್ಎಸ್ಎಫ್ ನಲ್ಲಿ ನಾವು ಅವಕಾಶ ಕೊಡುವುದಿಲ್ಲ. ಆದ್ದರಿಂದಲೇ ಇಂತಹ ಒಂದು ಸಂದರ್ಭವನ್ನು ನೀವು ಭವಿಷ್ಯದಲ್ಲಿ ನೀವು ರೂಪಿಸುವವರಾಗಿರ್ಬೇಕು, ಪ್ರತಿಭೆಗಳನ್ನು ಕೈ ಹಿಡಿದು ಮೇಲಕ್ಕೆತ್ತುವವರಾಗಿರ್ಬೇಕು. ಎಸ್ಎಸ್ಎಫ್ ನ ಕಾರ್ಯಕರ್ತರು ಅದಕ್ಕೆ ಬೇಕಾಗಿ ದುಡಿಯುವಾಗ ಭವಿಷ್ಯದಲ್ಲಿ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಭವಿಷ್ಯದ ಮಕ್ಕಳಿಗೆ ವ್ಯವಸ್ಥೆ ರೂಪಿಸಿಕೊಳ್ಳುವವರು ಇಲ್ಲಿ ಸೇರಿರತಕ್ಕಂತಹ ಸ್ಪರ್ಧಿಗಳಾಗಿರ್ಬೇಕು. ಅದಕ್ಕೆ ನೀವು ನಮ್ಮೊಂದಿಗೆ ಕೈ ಜೋಡಿಸಬೇಕು, ನಮ್ಮ ಕಾರ್ಯಾಚರಣೆಯಲ್ಲಿ ನೀವು ಭಾಗಿಯಾಗಿರ್ಬೇಕು. ಒಂದು ವಿಚಾರವನ್ನು ನಾನು ಕೂಡ ಹೇಳ್ತಾ ಇದ್ದೇನೆ, ನೀವು ಇವತ್ತು ಸೋತಿದ್ರೆ ನಾವು ಮಾಡಿದ್ದು ಏನು ಇಲ್ಲ. ನಾನು ಇತ್ತೀಚೆಗೆ ಗ್ರಾಮ ಕಾರಣಿಕರ ಕಚೇರಿಗೆ ಒಮ್ಮೆ ಭೇಟಿ ನೀಡಿದೆ. ಆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಒಂದು ಸಣ್ಣ ಬೋರ್ಡ್ ಅನ್ನು ನನಗೆ ನೋಡ್ಲಿಕ್ಕೆ ಸಾಧ್ಯ ಆಯ್ತು. ಅದು ಏನಂತ ಕೇಳಿದ್ರೆ, ನನ್ನ ಪ್ರತಿಭೆಗಳಲ್ಲಿ ಇಲ್ಲಿ ಕಾಂಪಿಟಿಷನ್ ಗೆ ಭಾಗವಹಿಸುವಂತಹ ಸ್ಪರ್ಧಿಗಳಲ್ಲಿ ನಾನು ಆ ಒಂದು ಉಲ್ಲೇಖವನ್ನು ಮಾಡ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದರಲ್ಲಿ ಗೀತಾ ಸಾರ ಅಂತ ಬರೆದಿಟ್ಟಿದ್ದು. ಈ ಗೀತಾ ಸಾರ ಅಂತ ಹೇಳಿದ್ರೆ ನನ್ನ ಅನಿಸಿಕೆ ಪ್ರಕಾರ ಭಗವದ್ಗೀತೆಯ ಒಂದು ವಿಚಾರ ಆಗಿರ್ಬೇಕು ಅಂತ ನನಗೆ ತಿಳಿತಾ ಇದೆ.
ಅದರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಮಗ ನೀನು ಸೋತಿರ್ಬಹುದು, ಗೆದ್ದಿರ್ಬಹುದು, ನೀನು ಸಿರಿವಂತನಾಗಿರ್ಬಹುದು, ಬಡವನಾಗಿರ್ಬಹುದು, ಅಲ್ಲವಾ ನೀನು ಒಳ್ಳೆಯವನಾಗಿರ್ಬೋದು, ಕೆಟ್ಟವನಾಗಿರ್ಬಹುದು. ಒಳ್ಳೆಯ ಕೆಟ್ಟವನಾಗಿದ್ರೆ ನೀನು ಒಳ್ಳೆಯವನಾಗುವುದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಆದ್ರೆ ಅಲ್ಲಿರತಕ್ಕಂತ ಒಂದು ಸಂದೇಶ ಹೀಗಿತ್ತು, ಮಕ್ಕಳೇ ಎಲ್ಲರೂ ತಿಳ್ಕೊಳ್ಳಿ, ಆಚೆ ಈಚೆ ಮಾತನಾಡಬೇಡಿ, ಸೋತಿದ್ರೆ ಸೋಳಲಿ, ಬರುವ ವರ್ಷ ನಾವು ಗೆಲ್ಲೋಣ. ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುತ್ತಿರುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲುರಿಯುವುದು ಅದು ಒಳ್ಳೆಯದೇ ಆಗಲಿದೆ. ರೋದಿಸಲು ನೀನೇನು ಕಳೆದುಕೊಂಡಿರುವೆ, ರೋದಿಸಲು ನೀನೇನು ಕಳೆದುಕೊಂಡಿರುವೆ, ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು, ನಾಶವಾಗಲು ನೀನು ನಿರ್ಮಾಣ ಮಾಡಿರುವುದಾದರೂ ಏನು, ನೀನೇನು ಪಡೆದಿದ್ದರೂ ಅದು ಇಲ್ಲಿಂದಲೇ ಪಡೆದಿರುವೆ, ಏನನ್ನು ನೀಡಿದರೂ ಅದನ್ನು ಇಲ್ಲಿಗೆ ನೀ ನೀಡಿರುವೆ. ನಿನ್ನೆ ಬೇರಾರದ್ದೋ ಆಗಿದ್ದದ್ದು ಇದು ಇಂದು ನಿನ್ನದಾಗಿದೆ, ಮತ್ತೆ ನಾಳೆ ಇನ್ಯಾರದ್ದೋ ಆಗಲಿದೆ. ಕರೆಕ್ಟ್, ಉತ್ತಮವಾದಂತಹ ಒಂದು ಮಾತು. ಬೀಳುವುದು ಸೋಲುವುದು ಸಾಮಾನ್ಯ, ರೋಧಿಸಲಿಕ್ಕಿಲ್ಲ. ನಿನ್ನೆ ಒಬ್ಬ ಇವತ್ತು ಪ್ರತಿಭೆಯಾಗಿ ಗುರುತಿಸ್ತಾನೆ, ಬರುವ ವರ್ಷದಲ್ಲಿ ಮತ್ತೊಬ್ಬನಾಗ್ತಾನೆ. ಇದೇ ರೀತಿ ವಿವಿಧ ರೀತಿಯ ಆಶೆ ಇರತಕ್ಕಂತಹ ಒಂದು ಮಾತು. ಆದ್ದರಿಂದ ಪ್ರತಿಭೆಗಳಲ್ಲಿ ಒಂದು ವಿಚಾರವನ್ನು ಹೇಳ್ತೇನೆ, ಈ ವಿಚಾರದಲ್ಲಿ ಯಾರು ಸಹ ಮಾತುಗಳನ್ನು ಆಡದೆ ಪರಸ್ಪರ ಎಲ್ಲವನ್ನು ಇಲ್ಲಿ ನೀಡುವಂತಹ ವ್ಯವಸ್ಥೆಗಳು, ಅದೇ ರೀತಿ ಜಡ್ಜ್ಮೆಂಟ್ಗಳು, ತೀರ್ಮಾನಗಳು, ತೀರ್ಪುಗಳು ಎಲ್ಲವೂ ಅತ್ಯಂತ ವ್ಯವಸ್ಥಿತವಾಗಿ ಮಾಡಲಾಗಿದೆ. ಆದ್ದರಿಂದ ಯಾವುದರಲ್ಲಿ ಸಹ ತೊಂದರೆಗಳನ್ನು ಅನುಭವಿಸದೆ ನಿಮ್ಮಲ್ಲಿ ನನಗೆ ಒಂದು ಆತ್ಮೀಯವಾದ ಕಳಕಳಿಯಿಂದ ವಿನಂತಿಯನ್ನು ಮಾಡಲಿಕ್ಕಿದ್ದೇನೆ. ನೀವು SSF ಅನ್ನು ಯಾವತ್ತೂ ಮರೆಯಬಾರದು, SSF ಅನ್ನು ಯಾವತ್ತು ನೀವು ಮರೆಯಬಾರದು. ಈ SSF ಸಂಘಟನೆಯಲ್ಲಿ ಉಜ್ವಲವಾದಂತಹ ಭವಿಷ್ಯವನ್ನು ರೂಪಿಸಲಿಕ್ಕೆ ನಮಗೆ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಆ SSF ಎಂಬ ಸಂಘಟನೆಯನ್ನು ಇವತ್ತು ಬೆಳಗ್ಗೆ ಬಂದು ಸಂಜೆ ಹೊತ್ತಾಗುವಾಗ ಇಲ್ಲಿಂದ ಸನ್ಮಾನವನ್ನು ಪಡೆದುಕೊಂಡು ಮನೆಗೆ ಹಿಂದಿರುಗ್ತೀರಾ, ಇನ್ನು ನೀವು ಬರುವ 2 ವರ್ಷಗಳ ನಂತರ ಪ್ರತಿಭೋತ್ಸವದಲ್ಲಿ ಭಾಗವಹಿಸಿದರೆ ಸಾಲದು. ನಿಮ್ಮ ಊರಿನಲ್ಲಿ ಸಹ ಇಂತಹ ಒಂದು ವ್ಯವಸ್ಥಿತವಾದ ಸಂಘ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಆ ಊರಿನ ಮಿತ್ರರನ್ನು ಸೇರಿಸಿಕೊಂಡು ಆ ಊರಿನ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡುವಂತಹ SSF ಅನ್ನು ನೀವು ಕಟ್ಟಿಕೊಳ್ಳಿ. ಅವರನ್ನು ಈ ಭವಿಷ್ಯಕ್ಕೆ ಎಳೆದು ತನ್ನಿ, ಉತ್ತಮ ಪ್ರಜೆಗಳನ್ನಾಗಿ ಮಾಡಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡುತ್ತಾ ಈ ಒಂದು ನಮ್ಮ ಸ್ವಾಗತ ಭಾಷಣಗಾರರು ಹೇಳಿದಂತ ಒಂದು ವಿಚಾರವಿತ್ತು. ವಿವಿಧ ರೀತಿಯ ಪ್ರತಿಭೆಗಳನ್ನು ಅವರು ಪರಿಚಯಿಸಿದರು. ಆದರೆ SSF ಪರಿಚಯಿಸುವಂತಹ ಒಂದು ಪ್ರತಿಭೆಗಳ ವಿಚಾರ ಏನಂತ ಕೇಳಿದ್ರೆ, ಕೇವಲ ಏನೋ ಒಂದು ಗಿನ್ನೆಸ್ ದಾಖಲೆಗಳಲ್ಲಿ ಸೇರುವಂತಹ ಪ್ರತಿಭೆಗಳನ್ನು ಇವತ್ತು ಗುರುತಿಸ್ತಾ ಇಲ್ಲ. ಹೊರತು ನಾನು ಆವಾಗಲೇ ಹೇಳಿದ್ದೇನೆ, ಭಾರತ ದೇಶದ ನಮ್ಮ ದೇಶದ ಸಂವಿಧಾನಕ್ಕೆ ಕೊಟ್ಟುವಂತಹ ಗೌರವವನ್ನು ಕೊಟ್ಟು ಧಾರ್ಮಿಕವಾದಂತಹ ಅಭಿವೃದ್ಧಿಯನ್ನು ಮನಗಂಡು ಪವಿತ್ರವಾದ ಕುರ್ಆನ್ ಹೇಳ್ತಾ ಇದೆ. ಭಾಷಣ ಮಾಡುವಾಗ ಒಂದು 4-5 ಜನರು ನಿಮಗೆ ಒಳ್ಳೆ ಮಾಡಬಹುದು, ಲೇಖನ ಬರೆಯುವಾಗ ಅದನ್ನು ಓದುವಂತಹ ಹಲವು ಜನರಿಗೆ ನಿನ್ನ ಸಂದೇಶವನ್ನು ಮುಟ್ಟಿಸಬಹುದು, ನೀನೊಂದು ವಿಚಾರವನ್ನು ಮಂಡನೆ ಮಾಡುವಾಗ ಆಲಿಸುತ್ತಿರುವಂತಹ ಒಂದು 10-20 ಜನರಿಗೆ ಅದನ್ನು ಮನಮುಟ್ಟಿಸಬಹುದು. ಆದರೆ ಅಂತಹ ಪ್ರತಿಭೆಗಳನ್ನು ನಾವು ಇವತ್ತು ಘೋಷಿಸ್ತಾ ಇದ್ದೇವೆ. ಪವಿತ್ರವಾದ ಕುರ್ಆನ್ ಅಂತಹ ಮಾಧ್ಯಮಗಳನ್ನು ಬಳಸಿಕೊಂಡು ಪಾರತ್ರಿಕವಾದ ಲೋಕದ ಯಶಸ್ಸಿಗೆ ಬೇಕಾಗಿ ನಮ್ಮಲ್ಲಿ ಪ್ರೋತ್ಸಾಹ ಕೊಡ್ತಾ ಇದೆ. ಸೂರತ್ತುಲ್ ಮುತ್ತಫಿಫೀನ್ ಅನ್ನು ತೆಗೆದು ನೋಡಿದರೆ ಕಾಣಬಹುದು, ವಫೀ ಝಾಲಿಕ ಫಲ್ಯತನಾಫಸಿಲ್ ಮುತನಾಫಿಸೂನ್. ಪಾರತ್ರಿಕವಾದ ಲೋಕದ ಪುನರ್ಜನ್ಮದ ವಿಚಾರದಲ್ಲಿ ಯಾರೆಲ್ಲ ಸ್ಪರ್ಧೆಗಿಳಿಯುತ್ತಾರ, ಯಾರೆಲ್ಲ ಕಾಂಪಿಟೇಷನ್ ಮಾಡುತ್ತಾರ, ಅದರಲ್ಲಿ ಕಾಂಪಿಟೇಷನ್ ಮಾಡುವವರು, ಸ್ಪರ್ಧೆಗೆ ಇಳಿಯುವವರು ನಿರಂತರವಾಗಿ ಸ್ಪರ್ಧೆ ಮಾಡುತ್ತಾ ಇರಿ ಎಂಬಂತಹ ಉತ್ತಮವಾದ ಪವಿತ್ರ ಕುರ್ಆನಿನ ಸಂದೇಶವನ್ನು ಈ ಪ್ರತಿಭೆಗಳ ಮುಂದೆ ಸಾರುತ್ತಾ, ಈ ಬರುವ 31 ಮತ್ತು 1 ತಾರೀಕಿನಂದು ನಮ್ಮ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇನ್ಶಾ ಅಲ್ಲಾ ಸುಳ್ಯದ ಅನ್ಸಾರಿಯ ಯತೀಮ್ ಖಾನದಲ್ಲಿ ನಡೆಯುವಾಗ ಒಬ್ಬ ಜಿಲ್ಲೆಯ ಒಬ್ಬ ವ್ಯಕ್ತಿಯ ತಮ್ಮೆಲ್ಲರನ್ನು ಅದಕ್ಕೆ ಹಾರ್ದಿಕವಾಗಿ ಆಮಂತ್ರಿಸುತ್ತಾ, ನಮ್ಮ ಈ ವೇದಿಕೆಯಲ್ಲಿ ಹಲವು ಗಣ್ಯರಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ದುಡಿದ ನಾಯಕರಿದ್ದಾರೆ, ಇಲ್ಲಿ ಸಹಾಯ ಕೊಡುಗೆಗಳನ್ನು ನೀಡಿದಂತ ದಾನಿಗಳಿದ್ದಾರೆ, ವಿಶಿಷ್ಟ ಅವರೆಲ್ಲರನ್ನು ಗುರುತಿಸುತ್ತಾ ಎಲ್ಲಾ ರೀತಿಯ ಶುಭಾಶಯಗಳನ್ನು ಕೊಡುತ್ತಾ ನನ್ನ ಮಾತಿಗೆ ವಿರಾಮ. ವಆಖಿರು ದಾವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಅಷ್ಟದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ. ಒಂದು ಸ್ಪರ್ಧೆಯ ಸೋಲು, ಅದು ಕೇವಲ ಸ್ಪರ್ಧೆಯ ಮಾತ್ರ ಸೋಲು, ಅದು ಜೀವನದ ಸೋಲಲ್ಲ ಅನ್ನತಕ್ಕಂಥ ಸಂದೇಶವನ್ನು ಜಿಲ್ಲಾಧೀಶರು ನೀಡಿದ್ದಾರೆ. ಇವತ್ತು ನನಗೆ ನೆನಪಾಗ್ತಾ ಇದೆ, 2003 ಪ್ರತಿಭೋತ್ಸವ ಅನ್ನುವಂಥ ಈ ಸ್ಪರ್ಧಾಕೂಟ ಪ್ರಾರಂಭವಾದಾಗ ಬೆಳ್ತಂಗಡಿ ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ಅನೌನ್ಸ್ಮೆಂಟ್ ಅನ್ನುವಂಥ ಒಂದು ಸಬ್ಜೆಕ್ಟ್ನ ಮೇಲೆ ನನ್ನನ್ನು ಇದೇ ಯಾಕೂಬ್ ಸೈದಿಯವರು ತಾಲೂಕು ಮಟ್ಟದಲ್ಲಿ ಸೋಲಿಸಿದರು.
ಆದ್ರೆ ಇವತ್ತು ನಾನು ಅನೌನ್ಸ್ಮೆಂಟ್ ಮಾಡ್ತಾನೆ ಇದ್ದೇನೆ, ನನ್ನ ಜೀವನದ ಸೋಲಾಗಿ ಅದನ್ನು ನಾನು ಯಾವತ್ತು ಪರಿಗಣಿಸಿಲ್ಲ. ಆ ಬಳಿಕ ನಾನು ಇನ್ನೊಂದು ಮೆಚ್ಚಲೇಬೇಕಾದಂತ ಅಂಶ ಏನು ಅಂತಂದ್ರೆ, ಪತ್ರಿಕಾ ವರದಿ ಅನ್ನುವಂತ ಒಂದು ವಿಭಾಗದಲ್ಲಿ ಸ್ಪರ್ಧಿಸಿದ್ದ ನಾನು ಗ್ರಾಮ ಮಟ್ಟದಿಂದ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಜಯಗಳಿಸಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದೆ. ಇವತ್ತು ನಾನು ಒಬ್ಬ ಪತ್ರಿಕೆಯ ಒಂದು ಜನಪ್ರಿಯ ಪತ್ರಿಕೆಯ ಉಪಸಂಪಾದಕರಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದು SSF ನ ಪ್ರತಿಭೆಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ ಅಂತ ಹೇಳುವ ಹೆಮ್ಮೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಮುಂದಕ್ಕೆ ನಮ್ಮನ್ನು ಉದ್ದೇಶಿಸಿ ಶುಭಾಶಯದ ಮಾತುಗಳನ್ನು ಆಡ್ಲಿಕ್ಕಿದ್ದಾರೆ ಜಿಲ್ಲಾ ಪಂಚಾಯತ್ನ ಗೌರವಾನ್ವಿತ ಸದಸ್ಯರಾಗಿರುವ ಸನ್ಮಾನ್ಯ ಶ್ರೀ ಕೆ ಶೈಲೇಶ್ ಕುಮಾರ್ ಅವರು. ನಿಜಕ್ಕೂ ನಾನು ಹೇಳಬೇಕಾದ್ರೆ ನಮ್ಮ ಆಮಂತ್ರಣ ಪತ್ರಿಕೆ ಮುದ್ರಣ ಆಗುವ ಸಮಯದಲ್ಲಿ ಅವರು ಊರಲ್ಲಿ ಇರಲಿಲ್ಲ, ಗುಜರಾತ್ ಪ್ರವಾಸದಲ್ಲಿದ್ದರು. ಆದರೆ ಅವರೆಲ್ಲ ಅನುಮತಿಯನ್ನು ಕೇಳದೆ ಅವರ ಹೆಸರನ್ನು ನಾನು ಮುದ್ರಿಸಿದ್ದೆ. ಆ ಬಳಿಕ ಅವರಲ್ಲಿ ಊರಿಗೆ ಬಂದಾಗ ಹೇಳಿದಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡು ನಮ್ಮ ಕಳೆದ ಪ್ರತಿಭೋತ್ಸವದಲ್ಲಿ ಮನುಷ್ಯರ ಗೇರುಕಟ್ಟೆಯಲ್ಲಿ ನಡೆದ ಪ್ರತಿಭೋತ್ಸವ ಸಮಾರೋಪದಲ್ಲಿ ಕೂಡ ಅವರು ಭಾಗವಹಿಸಿದ್ರು. ಇವತ್ತು ಮತ್ತೆ ನಮ್ಮ ಮುಂದೆ ಅವರು ಶುಭಾಶಯದ ಮಾತುಗಳನ್ನು ಆಡಲಿಕ್ಕೆ ನಿಲ್ತಾ ಇದ್ದಾರೆ. ವೇದಿಕೆಯಲ್ಲಿರುವ ತಂಜಾಣರನ್ನ ಧರ್ಮಗುರುಗಳಿಗೆ ವಂದಿಸುತ್ತಾ ಪ್ರತಿಭೋತ್ಸವ SSF ನಡೆಯುವಂಥ ಈ ಪ್ರತಿಭೋತ್ಸವದ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಎಲ್ಲ ಅಧ್ಯಕ್ಷರೇ, ವೇದಿಕೆಯಲ್ಲಿರುವಂಥ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಆತ್ಮೀಯ ಮಿತ್ರರೇ, ಪ್ರಾಯಶಃ SSF ಬಗ್ಗೆ ಬಹಳಷ್ಟು ತಿಳ್ಕೊಂಡಾಗ ನಮಗೆ ಎರಡು ಮಹಾನ್ ನಾಯಕರ, ಎರಡು ಧಾರ್ಮಿಕ ಮಹಾನ್ ನಾಯಕರುಗಳ ನೆನಪಾಗುತ್ತೆ. ಅದು ಕೂಡ ಕೇರಳದಲ್ಲಿ ಜನಿಸಿದಂಥ ಎರಡು ಮಹಾನ್ ನಾಯಕರು. ಒಬ್ಬರು SSF ಪ್ರೇರಣಾಶಕ್ತಿಯಾದ AP ಅಬ್ದುಲ್ ಉಸ್ತಾದ್ ಅವರು, ಮತ್ತೊಬ್ಬರು SNDP ನಾರಾಯಣ ಗುರುಗಳು. ಮಹಾನ್ ನಾಯಕರು ಇಬ್ಬರು ಕೂಡ ಇವತ್ತು ಕೇರಳದಲ್ಲಿ ಹುಟ್ಟಿದಂತ ಧಾರ್ಮಿಕ ಮುಖಂಡರು. ನಾರಾಯಣ ಗುರುಗಳ ಕಾಲದಲ್ಲಿ ಅಸ್ಪೃಶ್ಯತೆ ತಾಂಡವಾಡುವಂತ ಒಂದು ಸಂದರ್ಭದಲ್ಲಿ ಆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಮೇಲ್ವರ್ಗದವರೊಂದಿಗೆ ರಕ್ತವಾತಪಾತ ಮಾಡಲಿಲ್ಲ, ಖಡ್ಗದಿಂದ ಕಡಿಯಲಿಲ್ಲ, ಲಾಠಿಯಿಂದ ಬಡಿಯಲಿಲ್ಲ, ತ್ರಿಶೂಲದಿಂದ ಹೋರಾಟ ಮಾಡಲಿಲ್ಲ, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಎನ್ನುವಂತ ಒಂದು ಘೋಷವಾಕ್ಯದೊಂದಿಗೆ ಏನು ಅಸ್ಪೃಶ್ಯತೆಗೆ ಒಳಗಾದಂತ ಜನರನ್ನ ಸಂಘಟಿಸಿ ಅವರಿಗೆ ಒಳ್ಳೆಯ ರೀತಿಯ ವಿದ್ಯೆಯನ್ನು ಕೊಟ್ಟು ಇಡೀ ಹಿಂದುಳಿದ ವರ್ಗವನ್ನು ಮೇಲೆತ್ತಿದಂತ ಮಹಾನ್ ನಾಯಕ ನಾರಾಯಣ ಗುರುಗಳು ಕೇರಳದವರು. ಪ್ರಾಯಶಃ ಅವರಿಗೆ ಸರಿ ಸಮಾನವಾಗಿ ಇವತ್ತೊಂದು ಕೇರಳದಲ್ಲಿ ಕ್ರಾಂತಿಯ ಅಲೆಯನ್ನೇ ಎಬ್ಬಿಸಿ ಆ ಕ್ರಾಂತಿಯ ಅಲೆ ಇವತ್ತು ಇಡೀ ದೇಶಕ್ಕೆ ವ್ಯಾಪಿಸಿದಂತ ಒಬ್ಬ ಚಿಂತಕ, ಒಬ್ಬ ಪ್ರೇರೇಪಕ AP ಅಬ್ದುಲ್ ಉಸ್ತಾದ್ ಅವರು. ಅಂತ ಮಹಾನ್ ನಾಯಕರು, ಅಂತ ಮಹಾನ್ ಧಾರ್ಮಿಕ ಮುಖಂಡರ ಒಂದು ಪ್ರೇರೇಪಣೆಯಿಂದ ಸಾವಿರಾರಲ್ಲ ಕೋಟ್ಯಾಂತರ ಮಂದಿ ಇವತ್ತು ಒಳ್ಳೆಯ ದಾರಿಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಇದು ಅದಕ್ಕೆ ನಮಗೆ ಬಹಳಷ್ಟು ಸಂತೋಷ ಆಗ್ತುಂಟು. ಪ್ರಾಯಶಃ ಅವರ ಪ್ರೇರೇಪಣೆ ಇವತ್ತು ಇಂತಹ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ವೇದಿಕೆಯಾಗಿದೆ. ಇವತ್ತು ಪ್ರತಿಭೋತ್ಸವ, ಇವತ್ತು ಆ ಪ್ರತಿಭೆ ಉತ್ಸವ, ಆ ಏನು ಆ ಪ್ರತಿಭೆ ಅನ್ನುಂಟ ಅದು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹುಡುಕಾಟ ಆಗ್ತಾ ಉಂಟು. ಪ್ರತಿಭೆಗಳ ಹುಡುಕಾಟ ಇವತ್ತು ಇಡೀ ರಾಷ್ಟ್ರ, ಇಡೀ ಪ್ರಪಂಚದಲ್ಲೇ ಹುಡುಕಾಟ ಆಗ್ತಾ ಉಂಟು. ಪ್ರಾಯಶಃ ಅದರಲ್ಲಿ ಕೂಡ ಭಾರತದ ಪ್ರತಿಭೆಗಳು ಇವತ್ತು ಪ್ರಪಂಚದ ದೊಡ್ಡ ದೊಡ್ಡ ಕಂಪನಿಗಳ CEOಗಳಾಗಿ ಮೆರೆಯುತ್ತಿದ್ದಾರೆ. ಇನ್ನೂ ಕೂಡ ಈ ಪ್ರಪಂಚವನ್ನೇ ಭವ್ಯ ಭಾರತ, ಏನು ಅಬ್ದುಲ್ ಕಲಾಂರ ಭವ್ಯ ಭಾರತ ಏನಾಗ್ಬೇಕ, ಆ ಭವ್ಯ ಭಾರತ ಆಗ್ಬೇಕಾದ್ರೆ ನಮ್ಮ ಪ್ರತಿಭೆಗಳಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಶಾಲೆಗಳಲ್ಲಿ ಕೂಡ ಪ್ರತಿಭಾ ಉತ್ಸವವನ್ನು ಮಾಡ್ತಾ ಇದೆ. ಅದರಲ್ಲಿ ಯುವಕರಿಗೆ ಯುವಜನ ಮೇಳ ಅಂತ ಹೇಳ್ತಾ ಅವರಿಗೆ ಪ್ರತಿಭಾ ಉತ್ಸವವನ್ನು ಮಾಡ್ತಾ ಇದೆ.
ಅದರಲ್ಲಿಯೂ ಕೂಡ ಬೇರೆ ಬೇರೆ ಜಾತಿಯವರು, ಅದು ಬಂಟ ಸಮುದಾಯ ಇರಬಹುದು, ಬಿಲ್ಲವ ಸಮುದಾಯ ಇರಬಹುದು, ಗೌಡ ಸಮುದಾಯದವರು ಇರಬಹುದು, ಇವರೆಲ್ಲ ತಮ್ಮ ತಮ್ಮ ಜಾತಿಯಲ್ಲಿ ಇವತ್ತು ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಉಂಟು. ಆ ನಿಟ್ಟಿನಲ್ಲಿ ಇವತ್ತು SSF ಸಂಘಟನೆ ಕೂಡ ತಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯ ಪ್ರತಿಭೆಗೆ ಪ್ರೋತ್ಸಾಹ ಕೊಡುತ್ತಾ ಇವತ್ತು ಅಬ್ದುಲ್ ಕಲಾಂ ಕಂಡಂತ ಭವ್ಯ ಭಾರತಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಡುವ ಒಂದು ಈ ಅವಕಾಶ ಇವತ್ತು ನಮ್ಮ ಈ ಪರಿಸರದಲ್ಲಿ ಬಂದಿದೆ. ಇವತ್ತು ಬೆಳ್ತಂಗಡಿ ತಾಲೂಕಿನ ಮಕ್ಕಳಿಗೆ ಇಲ್ಲಿಗೆ ಕರೆತಂದು ಅವರ ಪ್ರತಿಭೆಗೆ ಒಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದಾರೆ. ನಾವಂತೂ ಬರುವಾಗ ಇಲ್ಲಿ ಒಳ್ಳೆಯ ರೀತಿಯ ಒಂದು ಆಲಾಪನೆ ನಡೆಯುತ್ತಿತ್ತು. ಆ ಆಲಾಪನೆ ನೋಡುವಾಗ ಬೆಳಿಗ್ಗೆಯಿಂದಲೇ ನಾವು ಯಾಕೆ ಬರಲಿಲ್ಲ ಎನ್ನುವಂತಹ ಒಂದು ಚಿಂತನೆ ಆಯಿತು. ಬಹಳಷ್ಟು ಒಳ್ಳೆ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇತ್ತು. ಅಲ್ಲಿ ಒಂದು ವೇದಿಕೆಯಲ್ಲಿ ಕ್ವಿಜ್ ರೂಪದಲ್ಲಿ ಒಂದು ಪ್ರಶ್ನಾವಳಿ ನಡೀತಾ ಇತ್ತು. ಸರಿ ಉತ್ತರ ಯಾವುದು, ಯಾವುದು ತಪ್ಪು ಉತ್ತರ, ಅದಕ್ಕೆ ಆ ಕೂಡಲೇ ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ರು. ಪ್ರಾಯಶಃ ಅಂತ ಒಂದು ಪ್ರೋತ್ಸಾಹವನ್ನು ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ IAS ಆಫೀಸರ್ಗಳು, IPS ಆಫೀಸರ್ಗಳು ಈ ಜಿಲ್ಲೆಯಿಂದ ಬರಲಿಕ್ಕೆ ಬಹಳಷ್ಟು ಅದೊಂದು ಪ್ರೇರೇಪಣೆ. ಪ್ರಾಯಶಃ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದಾಗ ಒಳ್ಳೆ ಒಳ್ಳೆ ಪ್ರತಿಭೆಗಳಿಗೆ ವೇದಿಕೆ ಆಗ್ತದೆ. ಆ ಪ್ರತಿಭೆಗಳು ನಮ್ಮ ದೇಶವನ್ನು ಬೆಳಗುವಂತ ಪ್ರತಿಭೆಗಳು ಆಗ್ತದೆ. ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೆಯಬೇಕು. ಯಾಕೆಂದ್ರೆ ಆ ಕೆಲವೊಂದು ಕಾರ್ಯಕ್ರಮಗಳಂದು ಮಕ್ಕಳನ್ನ ಉತ್ತೇಜಿಸುವ, ಪ್ರೋತ್ಸಾಹಿಸುವಂತ ಕಾರ್ಯಕ್ರಮಗಳು. ಇದಕ್ಕೆ ಹೆತ್ತವರ ಸಹಕಾರ ಬೇಕು. ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮದ ಒಂದು ನೆರಳಲ್ಲಿ ನಡೆಯುವಂತ ಈ ಕಾರ್ಯಕ್ರಮ ಪ್ರಾಯಶಃ ಈಗಾಗಲೇ ಒಂದು ವೇದಿಕೆಯಲ್ಲಿ ಆಲಾಪನೆ ಮಾಡಿದಂತ ಹುಡುಗನ ಒಂದು ಕಾರ್ಯಕ್ರಮ ನೋಡಿದ್ರೆ ಖಂಡಿತವಾಗಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಪ್ರೈಸ್ ಬರ್ತದೆ. ಅದು ಒಳ್ಳೆ ರೀತಿಯ ಒಂದು ಆಲಾಪನೆ, ನಿಜವಾಗಿಯೂ ಬಹಳ ಸಂತೋಷ ಆಯ್ತು. ಇಂಥ ಪ್ರತಿಭೆಗಳನ್ನು ಹೆಕ್ಕುವಂತ ಈ SSF ನ ಕಾರ್ಯ ನಿರಂತರವಾಗಿ ಇರಲಿ, ಬಹಳಷ್ಟು ಮಕ್ಕಳಿಗೆ ಇದರಲ್ಲಿ ನೆರವಾಗಲಿ ಎಂದು ಆಶಿಸುತ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಕ್ತಾಯಗೊಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಪ್ರಸ್ತುತ ಕಾರ್ಯದರ್ಶಿಗಳು ಹಾಗೂ ವಿವಿಧ ಸಂಘಟನೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಯುವಬಿಲ್ಲವರ ವೇದಿಕೆಯ ಅಧ್ಯಕ್ಷರಾಗಿ ಕೂಡ ಪಕ್ಷ ಸಂಘಟನೆಯನ್ನು ಕಟ್ಟಿದವರು ಮಾನ್ಯ ಶೈಲೇಶ್ ಕುಮಾರ್ ಅವರು, ಅವರ ಸೇವೆಯನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಮುಂದಕ್ಕೆ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿರುವವರು ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳು. ಅವರು ಬೆಳ್ತಂಗಡಿ ತಾಲೂಕಿನ ಬೆಳಾಲು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು. ಬೆಳ್ತಂಗಡಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಾನು ಮತ್ತು ಅವರು ಇಬ್ಬರು ಕೂಡ ಗೌರವ ಕಾರ್ಯದರ್ಶಿಗಳಾಗಿ ಡಾಕ್ಟರ್ ಬಿ ಯಶೋವರ್ಮ ಅವರ ಅಧ್ಯಕ್ಷತೆಯ ಸಮಿತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಅಪೂರ್ವವಾದಂಥ ಸಂಘಟಕ, ಬೆಳ್ತಂಗಡಿ ತಾಲೂಕಿನ ಸುಮಾರು 5-6 ತಾಲೂಕು ಸಮ್ಮೇಳನಗಳನ್ನು ಯಶಸ್ವಿಯಾಗಿ ಸಂಘಟಿಸಿದಂಥ ಒಬ್ಬ ಅಪೂರ್ವ ಸಂಘಟಕ ಅಂತ ನಾನು ಅವರನ್ನು ಗುರುತಿಸ್ತೇನೆ. ಇತ್ತೀಚೆಗೆ ಕಟೀಲಿನಲ್ಲಿ ನಡೆದಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಘಟನೆಯಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಈ ಹಿಂದೆ ಕೂಡ ನಮ್ಮ ಸಮಾರಂಭದಲ್ಲಿ ಅವರು ಭಾಗವಹಿಸಿ ನಮ್ಮ ವಿದ್ಯಾರ್ಥಿಗಳಿಗೆ, ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇವತ್ತು ಸಾಹಿತ್ಯ ಪರಿಷತ್ತಿನ ಪರವಾಗಿ ನಿಜಕ್ಕೂ ಅವರ ಇವತ್ತು ಆ ಒಂದು ಹುದ್ದೆಯ ಹಿನ್ನೆಲೆಯಲ್ಲೇ ಅವರನ್ನು ಕರೆದಿದ್ದೇವೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಸಾಹಿತ್ಯಿಕವಾಗಿ ಶುಭಾಶಯದ ನುಡಿಗಳನ್ನು ಆಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ವೇದಿಕೆಯ ಬಹುಮಾನ್ಯರೇ, ಸೇರಿದ ಎಲ್ಲ ಸನ್ಮಾನ್ಯರೇ, ಗಾಳಿ ಹಾಕಿದ್ಯಾಕೆ ಗೊತ್ತುಂಟ ಸುರುವಿಗೆ? ಅದು ಎಲ್ಲಾರು ಬಂದು ಮುಖಕ್ಕೆ ಹೊಡೆದ್ರೆ ಅಂತ ಸ್ವಲ್ಪ ತಣ್ಣಗಿರಲಿ ಅಂತ ಅಷ್ಟೆ. ಅದಕ್ಕೆ ಹಾವು ಬುಸುಗುಟ್ಟಿದ್ರೆ ನಾವು ಬುಸುಗುಟ್ಟಬೇಕು ಹೂ ಅಂತ, ಅದು ಹೋಗಿಬಿಡ್ತದೆ. ಕಲ್ಲು ಬಿಸಾಡಿ ಅದು ಎದ್ದು ಬಂದು ಕಟ್ಟಿದೆ, ಅದಕ್ಕೆ ಬೇಕು ಹೂ ಅಂತ ಹೇಳಿದ್ರು. ಸ್ನೇಹಿತರೆ, ಮಕ್ಕಳಿಗಾಗಿ ಒಂದು ಕಥೆಯಿಂದ ಆರಂಭಿಸುವುದು ಹೆಚ್ಚು ತಗೊಳ್ಳೋದಿಲ್ಲ. ಒಂದು ಸ್ಪರ್ಧೆ ಇದೆ, ಗಾಳಿಗೆ, ಗುಡ್ಡ ಬೆಟ್ಟಗಳಿಗೆ, ಸೂರ್ಯನಿಗೆ, ಹೀಗೆ ಹಲವಾರು ಪರಿಸರದ ವಿಷಯಗಳಿಗೆ. ಜಜ್ಮೆಂಟ್ ಆಗಲಿಲ್ಲ ಆ ದಿವಸ, ಬಹಳ ಕತ್ತು ಕತ್ತಿನ ಸ್ಪರ್ಧೆಗಳು. ಒಂದು ಮೂಲೆಯಲ್ಲಿ ಇಲಿ ಕೂತ್ಕೊಂಡು ನೋಡ್ತಾ ಇತ್ತಂತೆ. ಇವತ್ತು ಬಹುಮಾನ ವಿತರಣೆ ಇಲ್ಲ, ತೀರ್ಮಾನ ಆಗಲಿಲ್ಲ, ನಾಳೆ ಬನ್ನಿ ಅಂತ.
ಉದ್ಘೋಷಕರು ಅನೌನ್ಸ್ ಮಾಡಿದ್ರು. ಇಲಿ ಕೂತ್ಕೊಂಡಿತ್ತು ಮಕ್ಕಳೇ ನಿಮ್ಮ ಹಾಗೆ, ಅದು ಹೇಳಿತಂತೆ ಸ್ಪರ್ಧೆಯಲ್ಲಿ ಜಜ್ಮೆಂಟ್ ಆಗಿದೆ, ನಾನು ಗೆದ್ದಿದ್ದೇನೆ ಅಂತ ಹೇಳಿತಂತೆ ಇಲಿ. ಆಶ್ಚರ್ಯ ಆಯ್ತು, ಇಲ್ಲಿ ಸ್ಪರ್ಧೆಯಲ್ಲೇ ಭಾಗವಹಿಸಲಿಲ್ಲ, ಆದರೆ ಇದು ಗೆದ್ದದ್ದು ಹೇಗೆ ಅಂತ ಇಲ್ಲಿ ಹೇಳಿದ್ರು. ನೋಡು ಯಾರು ಬಲಿಷ್ಠರಿದ್ದಾರೆ ನೋಡಿಕೊಂಡು ಬಾ ಅಂತ ನನ್ನಲ್ಲಿ ಒಂದು ದಿವಸ ಒಬ್ರು ಹೇಳಿದ್ರು. ಹಾಗೆ ನಾನು ಹೋಗ್ತಾ ಹೋಗ್ತಾ ಇದ್ದೆ. ಓ ಒಂದು ಬೆಟ್ಟ ಇದೆ ಅಲ್ಲ, ಅದರ ಗುಡದಲ್ಲಿ ನನ್ನ ಮನೆ. ಮೊದಲಾಗಿ ಆ ಗಾಳಿಯ ಹತ್ರ ಹೋದೆ. ಅಯ್ಯ ನೀನು ಬಹಳ ದೊಡ್ಡವನಂತೆ, ಶಕ್ತಿಶಾಲಿಯಂತೆ, ನಿನಗೆ ನಮಸ್ಕಾರ. ಯಾರು ಹೇಳಿದ್ದು ನಿನಗೆ? ನೋಡಿ ನಾನು ಗಾಳಿ ಬೀಸ್ತಾ ಇದ್ರೆ, ಧೋ ಅಂತ ಮಳೆ ಬಿದ್ದರೆ ನನ್ನ ಶಕ್ತಿ ಕುಂದಿ ಹೋಗ್ತದೆ. ಹೌದಾ? ಮಳೆ ಹತ್ರ ಹೋಯ್ತಂತೆ ಇಲ್ಲಿ. ಅಯ್ಯ ಮಳೆರಾಯ ಶಕ್ತಿಶಾಲಿ, ನಿನಗೆ ನಮಸ್ಕಾರ. ಯಾರು ಹೇಳಿದ್ದು ನಾನು ದೊಡ್ಡವ ಅಂತ? ಇಲ್ಲಪ್ಪ, ಎಲ್ಲಾದರೂ ಮಳೆ ನಾನು ಸ್ವಲ್ಪ ಕಡಿಮೆ ಆದರೆ ನನ್ನನ್ನು ಅಟ್ಟಿಸ್ಕೊಂಡು ಬರ್ತದೆ ಆ ಗಾಳಿ ಅಂತ. ಹೌದಾ? ಛ, ಮತ್ತೆ ಯಾರು? ನೋಡ ಮಳೆ ನನ್ನನ್ನು ಎಲ್ಲಿಗೆ ತರೋದು? ಆ ಸೂರ್ಯ. ಹೌದಾ? ಅವನೇ ದೊಡ್ಡ, ಅವನಲ್ಲಿಗೆ ಹೋಯ್ತು. ಅಯ್ಯ ಸೂರ್ಯ ನಿನಗೆ ನಮಸ್ಕಾರ, ನೀನು ದೊಡ್ಡವಲ್ವಾ? ಯಾರು ಹೇಳಿದ್ದು ನಾನು ದೊಡ್ಡವಂತ ನಿನಗೆ? ಇಲ್ಲಪ್ಪ, ಎಲ್ಲಾದರೂ ಮೋಡ ಮುಸುಕಿದ್ರೆ ನಾನು ಕಾಣೋದೇ ಇಲ್ಲ, ಅವನೇ ದೊಡ್ಡವ. ಎಲ್ಲ ಮಲಾಮತ್ತೆ ಇದೆ. ಸರಿ, ಮೋಡರಾಯನ ಹತ್ರಕ್ಕೆ ಹೋದ ಇಲಿ. ಸ್ವಾಮಿ ನಿಮ್ಮ ಬಹಳ ದೊಡ್ಡವ ಅಲ್ವಾ, ನಮಸ್ಕಾರ ನಿನಗೆ. ಏನು ದೊಡ್ಡವ ನಾನು? ನಿನ್ ಮೋಡ, ಎಲ್ಲರೂ ಹೇಳಿದ್ರು ನೀನೇ ದೊಡ್ಡವ ಅಂತ. ಸುತ್ತಿ ಸುತ್ತಿ ಸಾಕಾಗೋಯ್ತು, ಕೊನೆಗೆ ನಾನು ನಿನ್ನಲ್ಲಿಗೆ ಬಂದಿದ್ದು. ಹೌದಾ? ಇಲ್ಲ ಮಹಾರಾಯ, ನೋಡು ನಾನು ಮೋಡ, ಹೋಗ್ತಾ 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 ಇದ್ದ ಒಂದು ಬೆಟ್ಟಕ್ಕೆ ಬಂದ್ರೆ ನಾನು ದಬ್ಬ ಅಂತ ಬಿದ್ದು ಬಿಡ್ತೇನೆ ಕೆಳಗೆ, ಆದ್ರೆ ಆಚೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅವನೇ ದೊಡ್ಡವ ಅಂತ ಬೆಟ್ಟ ಇಲ್ಲಿ. ಮತ್ತೆ ಪುನಃ ಬಂದು ಬೆಟ್ಟದ ಬುಡಕ್ಕೆ ಬಂದು ಕೇಳಿತಂತೆ, ಓ ಬೆಟ್ಟ ಮಹಾರಾಯ ನೀನು ದೊಡ್ಡವನಲ್ಲ, ನಿನ್ ಕಾಲಿಗೆ ಬಂದು ಬಿದ್ದಿದ್ದೇನೆ ಅಂತ. ನೀನು ದೊಡ್ಡವಲ್ವಾ, ನಿನ್ ದೋಸ್ತಿ ಮಾಡಬೇಕು ನನಗೆ. ಅಲ್ಲ ಮಹಾರಾಯ, ದೊಡ್ಡವ ಅಂತ ನನ್ನನ್ನು ಕೇಳಿ ಇಲ್ಲಿಗೆ ಬಂದಿದ್ದೀಯಲ್ಲ, ನೀನು ಇರುವುದಿಲ್ಲಿ. ಇದೇ ಬೆಟ್ಟದ ಬುಡದಲ್ಲಿ ಒಂದು ದೊಡ್ಡ ಗುಹೆಯನ್ನ ನೀನೇ ಕೊರೆದು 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 ಮನೆ ಮಾಡ್ಕೊಂಡಿದ್ದೀನಿ, ನನ್ನನ್ನೇ ಕೊರೆಯುವ ಶಕ್ತಿ ನಿನ್ನದಿದೆ, ನೀನೇ ದೊಡ್ಡವಲ್ವಾ ಅಂತ. ಇಲ್ಲಿಗೆ ದೊಡ್ಡವ ಅಂತ ಹುಡುಕಿಕೊಂಡು ಹೋಗ್ತಾ ಇದ್ದೇನೆ, ನಾನೇ ದೊಡ್ಡವ ಅಂತ ಹೇಳ್ತಾ ಇದ್ದಾರಲ್ಲ. ಇಲ್ಲಿಗೆ ಹೆಮ್ಮೆ ಆಯ್ತು, ಹೌದು ನಾನೇ ದೊಡ್ಡವ ಅಂತ. ಅದು ಬೀಗಲಿಲ್ಲ, ಅದು ಬೆಳಗಿತಂತೆ. ಬೆಳಗಿ ಪ್ರಿಯ ಬಂಧುಗಳೇ, ಪ್ರತಿಭೆ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇದೆ. ಆದ್ರಿಂದ ಆ ಪ್ರತಿಭೆಯ ಹಿನ್ನೆಲೆಯಲ್ಲಿ ಯಾರು ದೊಡ್ಡವ ಯಾರು ಸಣ್ಣವ ಅಂತ ಹೇಳಲಿಕ್ಕಿಲ್ಲ. ಅದು ಪ್ರತಿಯೊಂದೂ ದೊಡ್ಡವೇ, ಪ್ರತಿಯೊಬ್ಬರು ದೊಡ್ಡವೇ. ಪ್ರತಿಭೆ ಅಂತ ಹೇಳಿದ್ರೆ ಪ್ರಕಾಶಿಸುವುದು ಅಂತ ಅರ್ಥ. ಬೆಳಗುವುದು, ಪ್ರಕಾಶಮಾನವಾಗಿ ಹೊಳೆಯುವುದು, ಇನ್ನಷ್ಟು ಹೊಳೆಯುವುದು ಎನ್ನುವ ಅರ್ಥದಲ್ಲಿ ಪ್ರತಿಭೆ ಅಂತ ಇರುವುದು. ಏನು ಹೊಳೆಯುವುದು? ತನ್ನ ಆಂತರಿಕವಾದಂತಹ ಶಕ್ತಿಯ ಮೂಲಕ ಪ್ರತಿಭಿಸಿ. ಈಗ ದೈಹಿಕ, ಮಾನಸಿಕ, ನೈತಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಈ ಐದು ವಿಷಯಗಳಲ್ಲಿ ಬೆಳಗುವುದನ್ನು ಪ್ರತಿಭೆ ಅಂತ ಹೇಳೋದು. ಪ್ರಿಯ ವಿದ್ಯಾರ್ಥಿಗಳೇ, ಇಂತಹ ಕಾರ್ಯಕ್ರಮಗಳು ಐದು ವಿಧದ ಪ್ರತಿಭೆಯನ್ನು ಬೆಳಗಿಸುವುದಕ್ಕೆ ಸಾಧ್ಯತೆ ಇದೆ. ಊಟ ಮಾಡಿದರೆ ದೇಹ ಬೆಳೀತದೆ, ಎಕ್ಸಸೈಸ್ ಮಾಡಿದರೆ ದೇಹವನ್ನು ಅದು ಸಮತೋಲನವಾಗಿ ಬೆಳೆಸ್ತದೆ, ವೇದಿಕೆಯಲ್ಲಿ ನಿಂತು ಮಾತಾಡಿ ಬರೆದು ಹಾಡಿ ಕುಣಿದ್ರೆ ಅದು ನಮ್ಮ ಬುದ್ಧಿಯನ್ನು ಬೆಳಗಿಸುತ್ತದೆ, ಸಮೂಹದಲ್ಲಿ ಬೆರೆತಾಗ ಪರಸ್ಪರ ಸ್ನೇಹ ಬೆಳೆಯುತ್ತದೆ, ನೈತಿಕತೆ ಬೆಳೆಯುತ್ತದೆ, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿದರೆ ಅರ್ಚನೆ ಮಾಡಿದರೆ ಆಧ್ಯಾತ್ಮಿಕವಾಗಿ ಬೆಳೆಯುತ್ತೇವೆ. ಇದು ಐದು ರೀತಿಯ ಕಲಿಕೆಯೇ ನಿಜವಾದ ಪ್ರತಿಭೆ ಅಂತ ಹೇಳೋದು. ಅದಕ್ಕಾಗಿ ಶೈಕ್ಷಣಿಕವಾದಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಶಾಲೆಗಳಲ್ಲೂ ಅದಕ್ಕೆ ಪ್ರೋತ್ಸಾಹ ಕೊಡುತ್ತೇವೆ. ಅದಕ್ಕೆ ಶಿಕ್ಷಣ, ಓದು, ಬರಹ, ಪರೀಕ್ಷೆ, ಪಾಸು, ಫೈಲು, ಅದರ ಆಚೆಗೆ ನೀನು ಬೆಳಿಬೇಕು. ಅದಕ್ಕಾಗಿ ಹಲವಾರು ಶೈಕ್ಷಣಿಕೇತರವಾದ, ಶೈಕ್ಷಣಿಕ ಪೂರಕವಾದಂತಹ ಸ್ಪರ್ಧೆಗಳನ್ನು ಮಾಡ್ತಾ ಇರ್ತಾರೆ. ನಿಮ್ಮ ಈ ಸಮುದಾಯದಲ್ಲಿ ನಡೆಸುತ್ತಿರುವಂತಹ ಈ ಪ್ರತಿಭಾ ಉತ್ಸವ ಅತ್ಯಂತ ಸೂಕ್ತ, ಸಕಾಲಿಕ ಮತ್ತು ಅತ್ಯಂತ ಶ್ಲಾಘನೀಯ ಎಂಬುದನ್ನು ಹೇಳುವುದಕ್ಕೆ ಇಚ್ಛಿಸುತ್ತೇನೆ. ಪ್ರಿಯ ಬಂಧುಗಳೇ,
ನವರಾತ್ರಿ ನಮಗೂ ಹಬ್ಬ. 9 ದಿವಸ ಹಬ್ಬ ಮಾಡಿದ ಮೇಲೆ 10ನೇ ದಿವಸ ವಿಜಯೋತ್ಸವ ಆಚರಿಸೋದು. ಏಕಂ ಸತ್ವಿಪ್ರ ಬಹುಧಾ ವಿದಂತಿ ಅಂತ ಉಪನಿಷತ್ತಲ್ಲಿ ಮಾತಿದೆ. ಹಲವಾರು ಹೆಸರುಗಳನ್ನು ನಾವು ಕರಿತೇವೆ, ಅವನೊಬ್ಬನು ಮಾತ್ರ ಇರೋದು ದೇವರು ಅಂತ ಹೇಳಿ. ಆದರೆ ಬದುಕಿನಲ್ಲಿ ನಿಮಗೆ ಕಾಣುವ ಕಣ್ಣು, ನಾವು ಕಟ್ಟಿಕೊಂಡಂತಹ ಅಲ್ಪತನ ಸಂಕುಚಿತ ಮನೋಭಾವದಿಂದಾಗಿ ಪರಸ್ಪರ ದ್ವೇಷ ಅಸೂಯೆ ವೈರತ್ವ ಬೆಳೆಯಲಿಕ್ಕೆ ಕಾರಣ ಇದೆ. ಅಧರ್ಮ ಆ ಗ್ರಂಥ ಆ ಪ್ರಾರ್ಥನೆ ನಮ್ಮನ್ನು ಮೃದುವಾಗಿಸಬೇಕು, ನಮ್ಮನ್ನು ಹತ್ತಿರ ತರಬೇಕು, ಸಂಕುಚಿತ ಮನೋಭಾವನ ಕಳಚಿ ವಿಸ್ತಾರ ಆಗುವ ರೀತಿಯಲ್ಲಿ ನಮ್ಮ ಮಿದುಳಿಗೆ ಪ್ರೇರಣೆ ಕೊಡಬೇಕು. ಅದು ಪ್ರತಿಭೋತ್ಸವ ಅತ್ಯಂತ ಸಕಾಲಿಕವಾದದ್ದು. ಪ್ರಿಯ ಸ್ನೇಹಿತರೆ, ನಮಗೆಲ್ಲ ಹಲವಾರು ಅವಕಾಶಗಳು ಸಿಗುತ್ತವೆ. ಯಶಸ್ಸು ಆಗಬೇಕು, ಯಶಸ್ಸು ಸಿಗಬೇಕು. ಯಶಸ್ಸು ಅಂತ ಹೇಳಿದ್ರೆ ದುಡ್ಡು ಒಂದು ಭಾಗ ಮಾತ್ರ, ದುಡ್ಡಿನ ಜೊತೆಗೆ ಒಂದಷ್ಟು ಗುಣದ ಗ್ರಾಹಕದೊಂದಿಗೆ ಗಣಗ್ರಾಹ್ಯದೊಂದಿಗೆ ನಾವು ಬೆಳೆಯಬೇಕು. ಅದು ವ್ಯಕ್ತಿತ್ವ ಅಂತ ಹೇಳುವಂಥದ್ದು. ವ್ಯಕ್ತಿತ್ವದೊಂದಿಗೆ ನಮ್ಮ ಬದುಕಿನ ಅವಶ್ಯಕತೆಗಳನ್ನು ಪೂರೈಸುವುದು, ಆ ಮೂಲಕ ಸಮತೋಲನವಾದ ಬೆಳವಣಿಗೆ ಸಾಧ್ಯ. ಮಕ್ಕಳಿಗೆ ಇಂಥ ಅವಕಾಶಗಳು ಅತ್ಯಂತ ಸೂಕ್ತವಾದದ್ದು, ಅದು ಅವನ ನೆನಪಿನಲ್ಲಿ ಉಳಿಯುವಂಥದ್ದು. ನನ್ನ ಮಕ್ಕಳೆಲ್ಲ ಹೇಳ್ತಾರೆ, ಕೆಲವರಲ್ಲಿ ಇಲ್ಲಿ ಬಂದಿದ್ರು ಬೆಳವಣಿಗೆ, ನನಗೆ ಅಧ್ಯಾಪಕರು 80 ಮಾರ್ಕ್ ಸಿಕ್ಕುವಷ್ಟು ಪಾಠ ಮಾಡಿದ್ದಾರೆ, 90 ಮಾರ್ಕ್ ಸಿಕ್ಕುವಷ್ಟು ಪಾಠ ಮಾಡಿದ್ದಾರೆ ಅಂತ ನೆನಪಿಸ್ಕೊಳ್ಳೋದೇ ಇಲ್ಲ. ಯಾರಾದರೂ ಹಳೆ ವಿದ್ಯಾರ್ಥಿಗಳು ಬಂದು ಹೇಳಿದ್ರೆ ಹೇಳ್ತಾರೆ, ಸರ್ ನೀವು ಅವತ್ತು ನನ್ನೊಂದು ನಾಟಕ ಮಾಡಿಸಿದ್ರಲ್ಲ, ಸರ್ ನೀವು ಅವತ್ತೊಂದು ಸ್ಪರ್ಧೆ ಕರ್ಕೊಂಡೋಗಿ ನನ್ನನ್ನು ಪ್ರೋತ್ಸಾಹಿಸಿದ್ರಲ್ಲ, ಸರ್ ನೀವೊಂದು ಆ ಶಿಬಿರ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಭಾಷಣ ಮಾಡಿಸ್ಲಿಕ್ಕೆ ಪ್ರೇರೇಪಿಸಿದ್ರಲ್ಲ, ಈಗಲೂ ನೆನಪಿದೆ ಸರ್ ನನಗೆ ಅಂತ. ಪ್ರಿಯ ಬಂಧುಗಳೇ, ಯೋಚನೆ ಮಾಡಿ, 100 ಅಂಕ ಪಡೆಯುವಲ್ಲಿ ನಾವು ಅವನನ್ನು ಸತಾಯಿಸಿರ್ಬೋದು, ಪರೀಕ್ಷೆಯಲ್ಲಿ ಪಾಸ್ ಮಾಡುವ ಹಿನ್ನೆಲೆಯಲ್ಲಿ ಸಂಜೆ ರಾತ್ರಿ ಬೆಳಗ್ಗೆ ಅಂತೆಲ್ಲ ಅವನನ್ನು ಒತ್ತಾಯಿಸಿರ್ಬೋದು, ಅವ ಉತ್ತಮ ವಿದ್ಯಾರ್ಥಿಯಾಗಿ ಪಾಸ್ ಆಗಿರ್ಬೋದು. ಆದರೆ ಅವನ ನೆನಪಿನಲ್ಲಿ ಬುದ್ಧಿಯಲ್ಲಿ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುತ್ತಾ ಇರುವುದು ಏನು ಹೇಳಿ, ಅವನ ವ್ಯಕ್ತಿತ್ವಕ್ಕೆ ಅವನ ಬುದ್ಧಿಯ ವಿಕಾಸಕ್ಕೆ ಕಾರಣವಾಗುವಂತಹ ಸಂಗತಿಗಳೇ ಅವನ ಶಾಶ್ವತವಾದ ಬೆಳಕು ನೀಡಿತ್ತು. ಅದಕ್ಕಾಗಿ ಅದು ಅತ್ಯಂತ ಸಕಾಲಿಕ ಅನ್ನೋದನ್ನು ನಾನು ನೆನಪಿಟ್ಕೊಳ್ಬೇಕು. ಬೆಳವಣಿಗೆ ಅಂತ ಹೇಳಿದ್ರೆ ಬುದ್ಧಿ ಮನಸ್ಸು ದೇಹ ಈ 3 ರೀತಿಯ ಬೆಳವಣಿಗೆಯನ್ನ ಜೊತೆ ಸೇರಿಸಿ ಸಮತೋಲನ ಬೆಳವಣಿಗೆ ಅಂತ ಹೇಳುವಂತಹದ್ದು. ಅದು ಇಲ್ಲದೇ ಇದ್ರೆ ಒಂದು ಅರ್ಧ ಬೆಳವಣಿಗೆ, ಅರ್ಧ ಬೆಳವಣಿಗೆ ಅದಲ್ಲ, ಅದು ಪೂರ್ಣ ವ್ಯಕ್ತಿತ್ವಕ್ಕೆ ವಿಕಾಸಕ್ಕೆ ಅದು 3 ಸಮತೋಲನವಾಗಿರಬೇಕು. ಆಮೇಲೆ ಅದಕ್ಕೆ ಆಧ್ಯಾತ್ಮಿಕವಾದದ್ದು ನೈತಿಕವಾದಂತಹ ನೆಲೆಗಟ್ಟು ಸಿಗಬೇಕು ಎನ್ನುವಂಥದ್ದು ಬಲ್ಲಿದರ ಮಾತದು, ನಾವೆಲ್ಲ ಅದನ್ನು ತಿಳ್ಕೊಳ್ಬೇಕು. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ವಿಷಯಕ್ಕೆ ಸಂಬಂಧಪಟ್ಟು ಒಂದು ಮಾತು ಹೇಳೋದಿದ್ರೆ ಅದು ಅನಿಸಿಕೆಯಿಂದ ರೂಪದಲ್ಲಿ ಅಷ್ಟೇ. 9 ದಿವಸಗಳ ಹಬ್ಬ ನವರಾತ್ರಿ, 3 ದಿವಸ ಮಹಾಕಾಳಿ ರೂಪದಲ್ಲಿ ಆರಾಧನೆ ಮಾಡ್ತಾರೆ. ಕಾಳಿ ಅಂತ ಹೇಳಿದ್ರೆ ಶಕ್ತಿಯ ಆರಾಧನೆ ಅಷ್ಟೇ. 3 ದಿವಸ ಮಹಾಲಕ್ಷ್ಮಿಯ ರೂಪದಲ್ಲಿ ಆರಾಧನೆ ಮಾಡ್ತಾರೆ. ಲಕ್ಷ್ಮಿ ಅಂತ ಹೇಳಿದ್ರೆ ದುಡ್ಡು, ಸಂಪತ್ತಿನ ಗಳಿಕೆಯ ರೂಪದಲ್ಲಿ ಆರಾಧನೆ ಮಾಡ್ತಾರೆ. ಮತ್ತೆ 3 ದಿವಸ ಮಹಾ ಸರಸ್ವತಿಯ ರೂಪದಲ್ಲಿ ಆರಾಧನೆ ಮಾಡ್ತಾರೆ. ಸರಸ್ವತಿ ಅಂದ್ರೆ ವಿದ್ಯೆ, ಸಂಪತ್ತು, ಶಕ್ತಿ ಮತ್ತು ವಿದ್ಯೆ. ನೋಡಿ, ಈ 3 ಇಲ್ಲದೆ ಇದ್ರೆ ಏನೇ ಆಗ್ತದೆ ಹೇಳಿ? ಬರೀ ಸಂಪತ್ತು ಗ್ರಹಿಸಿಕೊಂಡು ಹೋದ್ರೆ ಅದನ್ನು ಹೇಗೆ ವಿನಿಯೋಗಿಸಬೇಕು, ಎಲ್ಲಿ ಉಪಯೋಗಿಸಬೇಕು, ಎಷ್ಟು ಉಪಯೋಗಿಸಬೇಕು ಅಂತ ಗೊತ್ತಾಗದೇ ಇದ್ರೆ ಆ ದುಡ್ಡು ಇದ್ದು ವ್ಯರ್ಥ ಅಲ್ವಾ? ದುಡ್ಡನ್ನು ಇತರರ ಸುಖವನ್ನ ಕಸಿದುಕೊಳ್ಳುವುದಕ್ಕೆ ಉಪಯೋಗಿಸಿದ್ರೆ ಅದಕ್ಕೆ ಬುದ್ಧಿ ಬೇಕು, ಶಿಕ್ಷಣ ಬೇಕು ಅಂತ ಹೇಳಿ. ಶಿಕ್ಷಣ ಇದ್ರೆ ಸಾಕ? ಶಕ್ತಿ ಬೇಕು, ಶಕ್ತಿ ಬುದ್ಧಿ ಮತ್ತು ಸಂಪತ್ತು ಬೇಕು ಎನ್ನುವ ಹಿನ್ನೆಲೆಯಲ್ಲಿ ನಮ್ಮ ಆರಾಧನೆ ಕೂಡ ಇರುವಂತಹದ್ದು. ಅದು ವಿಜಯೋತ್ಸವ, 10ನೇ ದಿವಸಕ್ಕೆ ವಿಜಯೋತ್ಸವನ್ನ ಆಚರಿಸುವುದು. ಹೌದು, ಬದುಕಿನ ವಿಜಯೋತ್ಸವಕ್ಕಾಗಿ ನಮ್ಮಲ್ಲಿ 3 ಬೇಕು, ಬುದ್ಧಿ ಬೇಕು, ಸಂಪತ್ತು ಬೇಕು, ಶಕ್ತಿ ಬೇಕು. ಅದು ಇಂತಹ ಕಾರ್ಯಕ್ರಮಗಳು ನಮ್ಮ ನೀಡುತ್ತೆ. ಕೊನೆಯದಾಗಿ ಒಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮಕ್ಕಳೇ, ನಿಮಗಾಗಿ ಮನೆಯಲ್ಲಿ ಹೋಗಿ ಹಂಚಿಕೊಳ್ಳಿ. ಒಂದು ಹಕ್ಕಿ ಇತ್ತಂತೆ, ಒಂದು ಮರದ ತುದಿಯ ಒಂದು ಕುಂಬುಗೆಲ್ಲಿನಲ್ಲಿ ಕುಳಿತುಕೊಂಡಿತ್ತಂತೆ. ಕುಂಬುಗೆಲ್ಲು ಕೆಳಗಡೆ ಒಂದು ಜೇನು ಹುಳ ಇತ್ತಂತೆ. ಜೇನು ಹುಳ ಹೇಳಿದಂತೆ, ಏ ಹಕ್ಕಿ, ನೀನು ಕೂತದ್ದೆಲ್ಲಿ ನೋಡು, ಕುಂಬುಗೆಲ್ಲಿನಲ್ಲಿ ಈಗ ಪಟಕ್ ಅಂತ ಮುರಿದು ಬೀಳುತ್ತೆ ನೀನು. ಹಕ್ಕಿ ನಗುತ್ತಾ ಹೇಳ್ತಂತೆ, ಅಯ್ಯ ಮಹಾರಾಯ, ನಾನು ಕೂತಿದ್ದು ಆ ಕುಂಬುಗಲ್ಲಿನ ಮೇಲೆ ಆದರೂ ಕೂಡ ಕುಂಬುಗೆಲ್ಲನ್ನು ನಂಬಿ ನಾನು ಕೂತದ್ದಲ್ಲ, ನಾನು ಕುಳಿತದ್ದು ನಂಬಿ ಅಂತ ಹೇಳ್ತಾನೆ. ಅದರ ಆತ್ಮವಿಶ್ವಾಸ ನೋಡಿ, ನನ್ನೊಳಗಿನ ಶಕ್ತಿ ನೋಡಿ, ಅದು ನನ್ನ ಮೇಲೆ ಇರುವ ನಂಬಿಕೆ ನೋಡಿ, ಅದು
ತನ್ನ ಮೇಲೆ ಇರುವ ನಂಬಿಕೆ ಶಕ್ತಿ ಆತ್ಮವಿಶ್ವಾಸ ಇದೆಯಲ್ಲ ಆ ಹಕ್ಕಿಯನ್ನು ದೂರದ ದಿಗಂತಕ್ಕೆ ದೂರದ ಗುರಿಯನ್ನು ಸೇರಿಸುವುದಕ್ಕೆ ಸಾಧ್ಯ ಆಗ್ತದೆ. ಮಕ್ಕಳೇ ಹಕ್ಕಿಯ ಸ್ವಭಾವ. ಆಗ ಹಕ್ಕಿ ಹೇಳಿದಂತೆ, ಅಯ್ಯ ಜೇನು ಹುಳವೆ ಎಷ್ಟು ಕಷ್ಟ ಪಡ್ತೀನಿ ನೀನು, ಬೇಸಿಗಾಲ ಇಡೀ ಜೇನು ಸಂಗ್ರಹಿಸ್ತಿ, ಆದ್ರೆ ಮನುಷ್ಯ ಬಂದು ಗರ್ರ ಅಂತ ತಿರುಗಿಸಿ ಕುಡಿದು ಹೋಗ್ತಾನಲ್ಲ, ಎಂಥದ್ದು ನಿನ್ನ ಪಾಡು ಇದು ಅಂತ ಹಕ್ಕಿ ಹಂಗಿಸಿತಂತೆ. ಆಗ ಜೇನು ಹುಳು ಬಿಡ್ತದ ಅದು ಹೇಳಿತಂತೆ, ಅಯ್ಯ ಮನುಷ್ಯ ಕುಡಿಯಲಿ, ಆ ಕರಡಿ ಬಂದು ನೆಕ್ಕಲಿ, ತೊಂದರೆ ಇಲ್ಲ, ನಾನು ಮತ್ತೆ ಮತ್ತೆ ಜೇನು ತುಂಬಿಸ್ತೇನೆ, ಆ ಮನುಷ್ಯ ನನ್ನಲ್ಲಿ ಇರುವ ಜೇನು ಮಾಡುವ ಕಲೆಯನ್ನು ಕದಿಯಲಾರ. ಏನ್ ಹೇಳುತ್ತೆ ಈ ಕತೆ? ಹಕ್ಕಿ ತನ್ನ ರೆಕ್ಕೆಯ ಮೇಲೆ ನಂಬಿಕೆ ಇಟ್ಟಿದ್ದು, ಆ ಜೇನು ಹುಳ ತನ್ನ ಜ್ಞಾನದ ಮೇಲೆ, ನನ್ನ ಕೌಶಲದ ಮೇಲೆ, ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟಿತು. ಪ್ರಿಯ ಮಕ್ಕಳೇ, ನಿಮ್ಮಲ್ಲಿರುವ ಒಳ್ಳೆಯ ಗುಣ ಸಾಮರ್ಥ್ಯದ ಮೇಲೆ ನೀವು ನಂಬಿಕೆ ಇಡಿ, ಯಶಸ್ಸನ್ನು ಸಾಧಿಸ್ತೀರಿ. ನಿಮ್ಮಿರುವ ಒಳ್ಳೆಯ ಶಿಕ್ಷಣದ ಮೇಲೆ, ನಿಮ್ಮ ಸಾಮರ್ಥ್ಯದ ಮೇಲೆ, ಕೌಶಲದ ಮೇಲೆ ನಿಮ್ಮ ನಂಬಿಕೆ ಇರಲಿ. ಆಗ ನಿಮ್ಮ ಬದುಕು ಹನಿಯಾಗತ್ತೆ. ಹನಿ ಅಂತ ಹೇಳಿದ್ರೆ ಜೇನು ಅಂತ ಅರ್ಥದಲ್ಲಿ, ಸಿಹಿ ಆಗತ್ತೆ. ನಾವು ಸಿಹಿ ಆಗಬೇಕು, ನಮ್ಮ ಗುರಿಯನ್ನ ಸೇರಬೇಕು, ನಮ್ಮ ಸಮಾಜ ಸಿಹಿ ಆಗಬೇಕು, ಒಟ್ಟು ದೇಶ ಸಿಹಿ ಆಗಬೇಕು. ಸಿಹಿ ಆಗುವ ಹಿನ್ನೆಲೆಯಲ್ಲಿ ಇಂಥ ಕಾರ್ಯಕ್ರಮ ಹೆಚ್ಚಾಗಬೇಕು ಎನ್ನುವ ಆಶಯದೊಂದಿಗೆ ನನ್ನನ್ನು ಎಳದಿಯಲ್ಲಿಗೆ ತಂದ ಅಶ್ರಫರಿಗೆ ವಂದಿಸಿ, ಕುಳಿತು ಕೇಳಿದ ನಿಮ್ಮ ಸಹೃದಯಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಇವತ್ತು ವೇದಿಕೆಯಲ್ಲಿ ಶಿಕ್ಷಕರದ್ದೇ ಪಾರುಪತ್ಯ. ಯಾಕೆಂತ ಹೇಳಿದ್ರೆ ರಾಮಕೃಷ್ಣ ಭಟ್ ಚೌಕಾಡಿಯವರು ಒಬ್ಬರು ಶಿಕ್ಷಕರು, ತಲಹತ್ತಿ ಎಂ ಜಿ ಅವರೊಂದು ಪ್ರಾಂಶುಪಾಲರು, ಇವತ್ತು ಇನ್ನೊಬ್ಬರು ಪ್ರಾಂಶುಪಾಲರು, ನಿವೃತ್ತ ಪ್ರಾಂಶುಪಾಲರು ನಮ್ಮ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿದ್ದಾರೆ. ಎಲ್ಲ ಅತಿಥಿಗಳ ಪರವಾಗಿ ಒಬ್ಬರು ಮಾತ್ರ ಮಾತಾಡ್ತಾರೆ. ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲಿಕ್ಕೆ ನಾವು ಇಷ್ಟಪಡುವುದಿಲ್ಲ. ಇವತ್ತು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾಗಿ, ಪ್ರಸ್ತುತ ಜನಪ್ರತಿನಿಧಿಯಾಗಿ, ಯಾಕೆಂದ್ರೆ ಅವರು ನಿವೃತ್ತಿಯ ನಂತರ ಜನಸೇವೆಯ ಇಚ್ಛೆಯನ್ನ ಹೊಂದಿ ಇವತ್ತು ಗ್ರಾಮ ಪಂಚಾಯತ್ ಇಲ್ಲ, ನಾವು ನಮಾಜ್ ಹೋಗುದಿಲ್ಲ, ಅತಿಥಿಗಳು ಗಡಿಬಿಡಿ ಆಗುದು ಬೇಡ. ಮಗರಿಬ್ ನಮಾಜ್ ಅಂದ್ರೆ ಗೋಧೋಳಿ ಲಗ್ನದ ಸೂರ್ಯಾಸ್ತಮಾನದ ಸಮಯದಲ್ಲಿ ಆಗುವಂತ ಮಗರಿಬ್ ಬಾಂಗ್ನ ನಂತರ ನಮಾಜ್ಗೆ ಸಮಯದ
ಸಮಯವನ್ನು ದೂರ ಮಾಡುವಂಥ ನಿಯಮ ಇಲ್ಲ. ಅದರಿಂದಾಗಿ ಮಗರಿಬ್ ನಮಾಜಿಗೆ ನಾವೆಲ್ಲರೂ ತಕ್ಷಣವಾಗಿ ಸ್ಪಂದಿಸಬೇಕಾಗ್ತದೆ. ಈ ನಮಾಜನ್ನು ನಾವು ಬೆಳಗಿನ ಬಾಂಗಿನ ನಮಾಜಿಗೆ ಮುಂಚಿತವಾಗಿ ಪೂರೈಸಬಹುದು ಈ ನಮಾಜನ್ನು. ಅದರಿಂದಾಗಿ ಅದಕ್ಕೆ ಸಮಯಾವಕಾಶ ಇದೆ. ಇವತ್ತು ಮತ್ತೊಬ್ಬರು ನಿವೃತ್ತ ಪ್ರಾಂಶುಪಾಲರನ್ನು ಆಗಲೇ ಹೇಳ್ತಾ ಇದ್ದೆ. ಪ್ರಸ್ತುತ ಅವರು ಜನಪ್ರತಿನಿಧಿಗಳ ನಿತ್ತ ಬಾಗಿಲು ಗ್ರಾಮ ಪಂಚಾಯತ್ನ ಸದಸ್ಯರಾಗಿ ಜಯಗಳಿಸಿ ಇವತ್ತು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಗ್ರಿಕಲ್ಚರಿಸ್ಟ್, ಅದರಲ್ಲಿ ಪದದಲ್ಲಿ ಇದೆ ಅಗ್ರಿ ಮತ್ತು ಕಲ್ಚರ್. ಅಗ್ರಿ ಅಂದ್ರೆ ಒಪ್ಪಿಕೊಳ್ಳೋದು, ಕಲ್ಚರ್ ಅಂದ್ರೆ ಸಂಸ್ಕೃತಿ. ನಮ್ಮ ಕೃಷಿ ಸಂಸ್ಕೃತಿಯ ಮೇಲೆ ಭರವಸೆ ಇಟ್ಟುಕೊಂಡಿರ್ತಕ್ಕಂಥವ್ರು ಮಾನ್ಯ ಇಎಂ ಜೋಸ್ ಅವರು. ಅವರು ಎಲ್ಲ ಅತಿಥಿಗಳ ಪರವಾಗಿ ಒಬ್ಬರು ಕನಿಷ್ಠ ಮಾತುಗಳ ಮೂಲಕ ಶುಭಾಶಯವನ್ನು ಹೇಳಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಪ್ರಾಯೋಜಕರು ಹೇಳಿದ್ದಾರೆ ಕನಿಷ್ಠ ಮಾತುಗಳು, ಅಷ್ಟಕ್ಕೆ ನಾನು ಸೀಮಿತಗೊಳಿಸ್ತೇನೆ. ವೇದಿಕೆಯಲ್ಲಿ ಆಸೀನರಾಗಿರುವ ಸಭೆಯ ಗಣ್ಯರೇ, ಸಭಾಧ್ಯಕ್ಷರೇ ಹಾಗೂ ನೆರೆದಿರುವ ಪುಟಾಣಿ ಮಕ್ಕಳೇ, ಮಹನೀಯರೇ, ಪ್ರಾಯೋಜಕರು ಆರಂಭದಲ್ಲಿ ಹೇಳಿದಾಗೆ ಇಂದು ಸುಮಾರು 100 ಹೆಚ್ಚು ಚಟುವಟಿಕೆಗಳು, ಸ್ಪರ್ಧೆಗಳು ನಡೆಯಿತು. 500 ಹೆಚ್ಚು ಸ್ಪರ್ಧಿಗಳು ಇಲ್ಲಿ ಭಾಗವಹಿಸಿದರು ಅಂತ ಹೇಳಿದರು. ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ನಿಂದ ಇಂತಹ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಈ ಪ್ರದೇಶಕ್ಕೆ ಒಂದು ಮೆರುಗನ್ನು ಕೊಟ್ಟಿದೆ. ನಾನು ಚಿಂತನೆ ಮಾಡಿದೆ, ಇಂತಹ ಸ್ಪರ್ಧೆಗಳಿಂದ ಏನು ಪ್ರಯೋಜನವಾಗುತ್ತೆ ಅಂತ. ಹೌದು, ನಮ್ಮ ಭಾರತದಲ್ಲಿ 125 ಜನಸಂಖ್ಯೆ ಇದ್ದರೂ ಸಹ ಒಲಿಂಪಿಕ್ಸಿನ ರಿಸಲ್ಟ್ ಅನ್ನು ನಾವು ಗಮನಿಸುವ ಸಂದರ್ಭಗಳಲ್ಲಿ ನಮಗೆ ಅನಿಸುತ್ತದೆ, ಈ ಇಷ್ಟೊಂದು 100 ಜನಸಂಖ್ಯೆಗೆ ಸರಿಸಮಾನವಾಗಿ ಸರಿಪ್ರಮಾಣದಲ್ಲಿ ನಾವು ಯಾವುದೇ ಪ್ರೈಸ್ಗಳನ್ನು ಪಡೆದಿಲ್ಲ. ಇದಕ್ಕೆ ನಮ್ಮ ಜನ ಸಮೂಹವನ್ನು ಆ ನಿಟ್ಟಿನಲ್ಲಿ ಕ್ರೋಢೀಕರಿಸಿಕೊಂಡು ಬಾಲ್ಯದಿಂದಲೇ ಪಳಗಿಸಿಕೊಂಡು ಹೋಗಬೇಕಾದಂತಹ ಪ್ರಯತ್ನ ಪ್ರತಿ ಸಮುದಾಯದಲ್ಲಿ ನಡೆಯಲೇಬೇಕು ಎಂಬುದು ನಮಗನಿಸುತ್ತದೆ. ಈ ನಿಟ್ಟಿನಲ್ಲಿ ಈ SSF ಒಂದು ಪ್ರಯತ್ನ ಪಟ್ಟಿದೆ. ಇನ್ನೊಂದು ವಿಚಾರ, 500 ಸ್ಪರ್ಧಿಗಳು ಇಲ್ಲಿ ಸ್ಪರ್ಧಿಸಿದ್ದಾರೆ. ಈ 500 ಸ್ಪರ್ಧಿಗಳು ಅವರ ಮನಸ್ಸಿನಲ್ಲಿ ಬಹುಮಾನವನ್ನು ಪಡೆಯುವ ಉದ್ದೇಶದಿಂದಲೇ ಸ್ಪರ್ಧಿಸಿದ್ದಾರೆ. ಬಹುಮಾನ ಸಿಗಲಿಲ್ಲ, ಕೆಲವರಿಗೆ ಸಿಕ್ಕಿತು. ಆದರೂ ಸಹ ಸ್ಪರ್ಧೆ, ಯಾವುದೇ ಚಟುವಟಿಕೆಗಳಲ್ಲಿ ಒಬ್ಬ ಮನುಷ್ಯ ಭಾಗಿಯಾಗುವುದು, ಅದು ಈ ಎಳೆಯ ಮನಸ್ಸಿನಲ್ಲೇ ಅಂತಹ ಚಟುವಟಿಕೆಗಳಿಗೆ ನಾವು ಪ್ರೇರೇಪಿಸಿ ಅವರನ್ನು ಹುರಿದುಂಬಿಸುವುದು, ಅವರ ಮನಸ್ಸಿನ ಪ್ರಜ್ಞಾವಸ್ಥೆಯಿಂದ ಅರೆ ಪ್ರಜ್ಞಾವಸ್ಥೆಯ ಹಾಗೂ ಸುಪ್ತಾವಸ್ಥೆಯ ಮನಸ್ಸಿನ ಆಳಕ್ಕೆ ಹಲವು ಪ್ರಕ್ರಿಯೆಗಳನ್ನು ಇಂಗಿಸುವಂತಹ ಕಾರ್ಯಕ್ರಮವೇ ಆಗಿರ್ತದೆ. ಈ ಪ್ರಕ್ರಿಯೆ ಇಲ್ಲಿ 500 ನಡೆದಿದೆ. ಈ 500 ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿರುವಂತಹ ಈ SSF ಮಹತ್ ಸಾಧನೆ, ಅದು ನಾಳೆ ನಮ್ಮ ದೇಶದಲ್ಲಿ ವಿಶಾಲ ಮನೋಭಾವವನ್ನು ಹೊಂದಿರುವಂತಹ ಒಂದು ಪ್ರಜೆಗಳ ಸೃಷ್ಟಿಗೆ ನಾಂದಿಯಾಗುತ್ತದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಇಂತಹ ಚಟುವಟಿಕೆಗಳನ್ನು ಆಯೋಜಿಸಿರುವಂತಹ ಈ SSF ಮುಂದೆಯೂ ಸಹ, ಮಕ್ಕಳೇ ನೀವು ನಿಮ್ಮ ವಿಕಾಸವಾದ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಿಕ್ಕೆ ಹಾಗೂ ವಿಶಾಲವಾದ ಮನೋಭಾವದಿಂದ ಒಂದು ಉತ್ತಮ ಪ್ರಜೆಗಳಾಗಿ ಸಹೋದರತೆಯಿಂದ ಎಲ್ಲ ಮತ ಬಾಂಧವರೊಂದಿಗೆ ಸಹೋದರತೆಯಿಂದ ಅನ್ಯೋನ್ಯತೆಯಿಂದ ಬಾಳುವಂತಹ ಅಥವಾ ಚಿಂತನೆ ಮಾಡುವಂತಹ ಮನಸ್ಥಿತಿ ನಿಮ್ಮಲ್ಲಿ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಡುವಂತಹ ಈ SSF ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ 2 ಮಾತುಗಳನ್ನು ಕೊನೆಗೊಳಿಸುತ್ತೇನೆ. ಧನ್ಯವಾದಗಳು. ಉಪನ್ಯಾಸಕರು ಪ್ರಾಂಶುಪಾಲರುಗಳು ಮಾತಾಡಿದರೆ ಕನಿಷ್ಠ 1 ಅಂತೇಳಿ ಲೆಕ್ಕ. ಆದರೆ ಎಂ ಜೋಸ್ ಅವರು ಬಹಳ ನಮ್ಮ ಸಂದರ್ಭಕ್ಕೆ ಅನುಗುಣವಾಗಿ ನಮ್ಮ ಜೊತೆ ಸ್ಪಂದಿಸಿದ್ದಾರೆ. ಬಹಳ ಒಳ್ಳೆಯ ಸಂಪನ್ಮೂಲ ವ್ಯಕ್ತಿ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಮುಂದಕ್ಕೆ ನಿಮಗೆ ನಮ್ಮ ಸಂದರ್ಭಗಳ ವಿವಿಧ ಸಂದರ್ಭಗಳಲ್ಲಿ ಅವಕಾಶವನ್ನು ನಾವು ಖಂಡಿತ ನಿಮಗೆ ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳ್ಕೊಳ್ತಾ, ನಿಮ್ಮ ದೀರ್ಘವಾದ ಎಲ್ಲ ಅತಿಥಿಗಳ ದೀರ್ಘವಾದ ಸಮಯವನ್ನು ನಾವು ಇವತ್ತು ಕಸಿದುಕೊಂಡಿದ್ದೇವೆ. ಮತ್ತೊಮ್ಮೆ ಸಂಘಟಕರ ಪರವಾಗಿ ನಿಮ್ಮಲ್ಲಿ ಕ್ಷಮೆಯನ್ನು ಕೊಡ್ತೇವೆ. ಒಂದು ಕೈಗಡಿಯಾರ ಸಂಜೆ ನಮಗೆ ಇಲ್ಲಿ ಸಿಕ್ಕಿದೆ. ಯಾರಾದರೂ ಕಳ್ಕೊಂಡವರು ಇದ್ರೆ ಇದರ ಪ್ರೂಫನ್ನು ಹೇಳಿ ತಾವು ಇಲ್ಲಿಂದ ಸಂಘಟಕರಿಂದ ಪಡೆದುಕೊಳ್ಬಹುದು. ಕೈಗಡಿಯಾರ ಒಂದು ಸಿಕ್ಕಿದೆ. ಇದೀಗ ನಮ್ಮ ಸಭೆಯ ಅಧ್ಯಕ್ಷತೆಯ ನೆಲೆಯಲ್ಲಿ ಅಧ್ಯಕ್ಷೀಯ ಮಾತುಗಳನ್ನು ಆಡಬೇಕಾದ ಅನಿವಾರ್ಯವಾದಂತಹ ಸಭೆ. ಯಾಕೆಂತ ಹೇಳಿದ್ರೆ ಬೆಳ್ತಂಗಡಿ ತಾಲೂಕಿನ 5 ಸೆಕ್ಟರ್ಗಳು
ಉಜಿರೆ ಬೆಳ್ತಂಗಡಿ ಗುರಾಯಿನಕೆರೆ ಮಡಂತ್ಯಾರು ಮತ್ತು ಗುರಾಯಿನಕೆರೆ ಮಡಂತ್ಯಾರು ಮತ್ತು ವೇಣೂರು ಈ ಐದು ಸೆಕ್ಟರ್ಗಳಲ್ಲಿರುವಂತಹ ಎಲ್ಲ ಸೆಕ್ಟರ್ಗಳನ್ನು ಅತ್ಯಂತ ಯಶಸ್ವಿಯಾಗಿ ಕೇಂದ್ರೀಕರಿಸಿಕೊಂಡು ನಡೆ ಮುನ್ನಡೆಯುತ್ತಾ ಇರುವ ಸಂಸ್ಥೆ ಬೆಳ್ತಂಗಡಿ ತಾಲೂಕಿನ ಡಿವಿಷನ್ ಸಮಿತಿ. ಇದರ ಅಧ್ಯಕ್ಷತೆಯನ್ನು ಬಹಳ ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಬರ್ತಾ ಇರುವವರು ಅಬ್ದುಲ್ ರಹಮಾನ್ ಸಕಾಫಿ ಅವರು. ಅವರು ಸಕಾಫೀಸ್ ಕೌನ್ಸಿಲ್ ಅಂದರೆ ಸಕಾಫಿ ಪದವಿಯನ್ನು ಪಡೆದಿರತಕ್ಕಂಥ ವಿದ್ವಾಂಸರುಗಳ ಬೆಳ್ತಂಗಡಿ ತಾಲೂಕಿನ ಒಕ್ಕೂಟದ ಅಧ್ಯಕ್ಷರು ಕೂಡ ಹೌದು. ಅವರು ಅಧ್ಯಕ್ಷೀಯ ನೆಲೆಯಲ್ಲಿ ಒಂದೆರಡು ಮಾತುಗಳನ್ನು ಆಡ್ತಾರೆ. السلام عليكم ورحمة الله وبركاته. اللهم صل على سيدنا محمد وعلى آل سيدنا ومولانا محمد. آدرهم بهمانهم نرنيا بندذن مار سمدايا راشتريا ساماجيك پرورتقر نيدا کن مار بيودا سكتر وغلن نواندتويا سنگرنا پرورتقر ملسر آرتقر സുദീർഘമായ ഒരു പ്രസംഗത്തിലേക്ക് കടക്കാൻ ഞാൻ ആഗ്രഹിക്കുന്നില്ല. സംഘടനയെക്കുറിച്ചും പ്രതിഭോത്സവത്തെക്കുറിച്ചും സംഘടനാ നേതാക്കന്മാരും സമുദായ നേതാക്കന്മാരും നമ്മോട് വേണ്ടതുപോലെ ഇവിടെ അവതരിപ്പിച്ചിട്ടുണ്ട്. രാവിലെ 6 മണി മുതൽ വിവിധ സെക്ടറുകളിൽ നിന്ന് സെക്ടറുകളിലെ യൂണിറ്റുകളിൽ നിന്ന് രാവിലെ പുറപ്പെട്ട് ഐ സഞ്ജവരെ ഇവിടെ കാത്തുനിന്ന് മുഴുവൻ ഓരോ സെക്ടർ നേതാക്കന്മാരും മത്സരാർത്ഥികളും കാത്തുകൊണ്ടിരിക്കുന്നത്. ഇതുവരെയും മത്സരിച്ച മത്സരത്തിന്റെ റിസൾട്ടുകൾ ലഭിച്ചെങ്കിലും 5 സെക്ടറുകളിൽ ഏത് സെക്ടറാണ് ചാമ്പ്യൻ എന്ന് അതൊന്ന് പ്രഖ്യാപനത്തിന് വേണ്ടി കാത്തിരിക്കുന്ന ഈ സമയത്ത് ഇൻഷാ അല്ലാ ഏതാനും സെക്കൻഡുകൾ കഴിയുന്നതോടെ ഇവിടെ ചാമ്പ്യൻ പ്രഖ്യാപിക്കുകയാണ്. ആ ചാമ്പ്യൻ പ്രഖ്യാപിക്കുന്നതിന് മുമ്പ് എന്റെ മത്സരാർത്ഥികളോടും ശ്രദ്ധാക്കളോടും എനിക്ക് പറയാനുള്ളൊരു കാര്യം, SSF ഒരുപാട് പ്രവർത്തനങ്ങൾ നടത്താറുണ്ട്, നടത്തിയിട്ടുണ്ട്. വെറുമൊരു പ്രതിഭോത്സവം മാത്രമല്ല SSF നടത്തുന്നത്, ഒരുപാട് ജീവകാരുണ്യ പ്രവർത്തനങ്ങളും നടത്തിക്കൊണ്ടിരിക്കുന്നു. നാം ഒരുപാട് പത്രങ്ങളിൽ കണ്ടവരാണ്, നോക്കിയവരാണ്, അത്തരം പ്രവർത്തനങ്ങളിൽ നാം ഭാഗിയായവരാണ്. ഏത് പ്രവർത്തനങ്ങൾ നടത്തിയാലും സാമ്പത്തികമായി ഇത്രയും ചെലവ് ചെയ്യുന്ന ഒരു പരിപാടി, സാമ്പത്തികമായി വളരെ കൂടുതൽ ചെലവ് ചെയ്യുന്ന ഒരു പ്രവർത്തനം പ്രതിഭോത്സവമല്ലാതെ മറ്റൊന്നും ഇല്ല എന്നുള്ളതാണ് യാഥാർത്ഥ്യം. എന്തുകൊണ്ട് എന്ന് ചോദിച്ചാൽ, സെക്ടർ മുതൽ ഡിവിഷൻ മുതൽ ജില്ല മുതൽ സ്റ്റേറ്റ് വരെ നടത്തുന്ന പ്രതിഭോത്സവത്തിന്റെ ചെലവുകൾ കണക്ക് കൂട്ടിയാൽ ലക്ഷങ്ങളല്ല കോടിക്കണക്ക് രൂപയാണ് ഇതിന് ചെലവ് ചെയ്തുകൊണ്ടിരിക്കുന്നത്. എന്തുകൊണ്ടാണ് അത്രയും ചെലവ് ചെയ്തുകൊണ്ട് ഈ മത്സര പരിപാടികൾ SSF നടത്തുന്നു എന്ന് ചോദിച്ചാൽ അതിന്റെ പിന്നിൽ ഒരു രഹസ്യമുണ്ട്. അതാണ് ഇന്ത്യൻ മക്കളെ മുന്തിന ജനാംഗ. ഇവിടെ ഇവിടെ ഇതുവരെയുള്ള നേതാക്കന്മാർ പറഞ്ഞതും അത് തന്നെയാണ്. ഇന്നുള്ള ഈ കുട്ടികൾ വളർന്ന് വലുതായി ഈ സമുദായത്തിലെ ഉന്നത നേതാക്കന്മാരും ഈ രാഷ്ട്രീയത്തെ തനതായ ശൈലിയിൽ നിലനിർത്തേണ്ടതും നമ്മുടെ ബാധ്യതയാണ്. അങ്ങനെയുള്ള ഒരു സമുദായത്തെ ഇവിടെ വളർത്താനുള്ള ശക്തമായ പരിശ്രമമാണ് SSF നടത്തിക്കൊണ്ടിരിക്കുന്നത് എന്ന് ഈ സമയത്ത് എന്റെ ശ്രദ്ധാക്കളോട് പറയാൻ ഞാൻ ആഗ്രഹിക്കുകയാണ്. ഈ സമയത്ത് ഒന്നും കൂടി എന്റെ മത്സരാർത്ഥികളോട് പറയാൻ ഞാൻ ആഗ്രഹിക്കുന്നു. ഇവിടെ മുഖ്യപ്രഭാഷണത്തിൽ സഹജി ഉസ്താദ് അവർകൾ, ജില്ലാ പ്രസിഡന്റ് സഹജി ഉസ്താദ് അവർകൾ ഇവിടെ പറഞ്ഞു, നമ്മുടെ ഈ പ്രതിഭോത്സവ മത്സരാർത്ഥികൾ ഇവിടെ വെറും രാവിലെ 6 മണി മുതൽ ഈ വൈകുന്നേരം 6 മണി വരെ അല്ലെങ്കിൽ 8 മണി വരെ മാത്രം ഒതുങ്ങിയിരിക്കാതെ നമ്മുടെ ഈ പ്രതിഭോത്സവങ്ങളും നമ്മുടെ പ്രതിഭകളും ഇതെല്ലാം നമ്മുടെ സംഘടനയ്ക്ക് വേണ്ടി വിനിയോഗിക്കാൻ നാം തയ്യാറാകണം. സംഘടനാ പ്രവർത്തനങ്ങൾ അഥവാ സുന്നത്ത് സമൂഹത്തിന്റെ പ്രവർത്തനങ്ങൾ അതിനെ ശക്തിപ്പെടുത്താനും നമ്മുടെ ബ്രെയിനുകൾ, നമ്മുടെ ചിന്തകൾ, നമ്മുടെ പണങ്ങൾ, നമ്മുടെ ആഫിയത്തുകൾ, നമ്മുടെ ആരോഗ്യങ്ങൾ, ഇത് മുഴുവനും സുന്നത്ത് ജമാഅത്തിന്റെ അഭിവൃദ്ധിക്ക് വേണ്ടി, സുന്നത്ത് ജമാഅത്തിന്റെ പ്രബോധനത്തിന് വേണ്ടി, അതിന്റെ നന്മയ്ക്ക് വേണ്ടി നാം വിനിയോഗിക്കാൻ നാമൊക്കെ തയ്യാറാകണമെന്ന് മാത്രം ഈ സമയത്ത് ഓർമ്മപ്പെടുത്തുകയും നമ്മുടെ ഈ പരിപാടിക്ക് വേണ്ടി സഹകരിക്കുകയും
സ്വീകരിച്ച നമ്മുടെ സഹപ്രവർത്തകന്മാർ ഒരുപാട് രാത്രി പകൽ ഉറക്കമില്ലാതെ അധ്വാനിച്ചവർ, ഇതിന് വേണ്ടി ഈ പരിസരത്ത് നമ്മുടെ ജമാഅത്ത് പ്രതിനിധികൾ, ജമാഅത്ത് പ്രസിഡന്റ്, സെക്രട്ടറി, അതുപോലെ ഇവിടെയുള്ള സലാത്ത് കമ്മിറ്റി, എസ് എസ് എഫിന്റെ പ്രവർത്തകന്മാർ, അതുപോലെയുള്ള ഇവിടുത്തെ യങ് മെൻസ് പ്രവർത്തകന്മാർ ഒരുപാട് അധ്വാനിച്ചിട്ടുണ്ട്. അതുപോലെ സെക്ടർ ഇവിടെയുള്ള മത്സരാർത്ഥികളെ അവിടുന്ന് സെറ്റപ്പ് ചെയ്ത് കൊണ്ടുവരാൻ സെക്ടറിലെ പ്രവർത്തകന്മാർ ഒരുപാട് അധ്വാനിച്ചിട്ടുണ്ട്. എല്ലാവർക്കും റബ്ബു തആല അർഹമായ പ്രതിഫലം നൽകട്ടെ എന്ന് മാത്രം ഈ സമയത്ത് ദുആ ചെയ്തുകൊണ്ട് ഇൻഷാ അല്ലാ ഇനിയും ഒരുപാട് ആവശ്യങ്ങൾ നിങ്ങളുടേത് നമുക്കുണ്ട്. അതെല്ലാം സുന്നത്ത് ജമാഅത്തിന് വേണ്ടി ഡിവിഷൻ എസ് എസ് എഫ് ഡിവിഷൻ സമിതിയോട് നിങ്ങളൊക്കെ സഹകരിക്കണമെന്ന് ഈ സമയത്ത് ഉറപ്പെടുത്തിക്കൊണ്ട് എന്റെ വാക്കുകൾക്ക് വിരാമം. വആഖിറു ദുആനാ അൽഹംദുലില്ലാഹി റബ്ബിൽ ആലമീൻ. അസ്സലാമു അലൈക്കും വറഹ്മത്തുള്ളാഹി വബറകാതുഹു. ಈಗ ಚಾಂಪಿಯನ್ಶಿಪ್ನ ವಿತರಣೆ ನಡೀಲಿಕ್ಕಿದೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಗಣ್ಯ ಅತಿಥಿಗಳಿಗೆ ನಮ್ಮ ಸ್ವಾಗತ ಸಮಿತಿಯ ಚೇರ್ಮನ್ ಮತ್ತು ನಮ್ಮ ಡಿವಿಷನ್ ಸಮಿತಿಯ ಅಧ್ಯಕ್ಷರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೆ. ವಿಶೇಷವಾಗಿ ನಮ್ಮ ಸಮಾರಂಭದಲ್ಲಿ ಶುಭಾಶಯವನ್ನು ನೀಡಿದಂಥ ಜಿಲ್ಲಾ ಪಂಚಾಯತ್ನ ಸದಸ್ಯರಾಗಿರುವ ಸಿ ಕೆ ಸನ್ಮಾನ್ಯ ಶ್ರೀ ಕೆ ಶೈಲೇಶ್ ಕುಮಾರ್ ಇವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಸ್ವಾಗತ ಸಮಿತಿಯ ಚೇರ್ಮನ್ ಆಗಿರುವಂತಹ ಉಮರ್ ಸಾಹಿದ್ ಅವರು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇನ್ನೊಬ್ಬ ಮುಖ್ಯ ಅತಿಥಿ ಮಾನ್ಯ ಗಣೇಶ್ ಕಣಾಲ್ ಅವರಿಗೆ, ನಮ್ಮ ಬೆಳ್ತಂಗಡಿ ಡಿವಿಷನ್ ಸಮಿತಿಯ ಕೋಶಾಧಿಕಾರಿಗಳಾಗಿರುವ ಕಾಸಿಂ ಮಾಚಾರ್, ಕಾಸಿಂ ಮುಸ್ಲಿಂ ಮಾಚಾರ್ ಅವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು. ಉಮರ್ ಸೈದ್ ಮತ್ತು ಕಾಸಿಂ ಮುಸ್ಲಿಂ ಇಬ್ಬರು ಮಾತ್ರ ಈ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು. ಇನ್ನೊಬ್ಬರು ನಮ್ಮ ಸಮಾರಂಭದಲ್ಲಿರತಕ್ಕಂಥವರು ಎನ್ ಲಕ್ಷ್ಮಣಗೌಡ ಅಧ್ಯಕ್ಷರು ಬಂಗಾಳಿ ಸಹಕಾರಿ ವ್ಯವಸಾಯಿಕ ಸಂಘ, ಇವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಇನ್ನೊಬ್ಬರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರುವ ರಾಮಕೃಷ್ಣ ಭಟ್ ಚುಕ್ಕಾಡಿ ಅವರಿಗೆ ಕೂಡ ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ಈ ಮಸೀದಿಯಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರುವ ಎಚ್ ಎನ್ ಮೊಹಮ್ಮದ್ ಹನೀಫ್ ಅವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅನುಗ್ರಹ ತರಬೇತಿ ಕಾಲೇಜಿನ ಪ್ರಾಂಶುಪಾಲರು ನಮ್ಮ ಕಾರ್ಯಕ್ರಮದಲ್ಲಿ ಪ್ರಾಯೋಜಕರು ಕೂಡ ಆಗಿರುವಂತಹ ಮಾನ್ಯ ತಲ್ಹತ್ ಎಂ ಜಿ ಅವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಜನಪ್ರತಿನಿಧಿಗಳಾಗಿ ನಮ್ಮ ಜೊತೆ ಭಾಗವಹಿಸಿರ್ತಕ್ಕಂಥ ಮಾನ್ಯ ಇ ಎಂ ಜೋಸ್ ಅವರಿಗೆ, ಸತೀಶ್ ಬೆದ್ರಬೆಟ್ರು ಅವರಿಗೆ, ಕೆ ಮೊಹಮ್ಮದ್ ಕಾಜೂರ್ ಅವರಿಗೆ, ಸುಲೈಮಾನ್ ಎರ್ಮಾಳ ಈ ನಾಲ್ವರಿಗೆ ಸ್ಮರಣಿಕೆಯನ್ನು ನೀಡಿ ನಮ್ಮ ಚೇರ್ಮನ್ ಅವರು ಗೌರವಿಸ್ತಾ ಇದ್ದಾರೆ. ವಂದನೆಗಳು ಸರ್. ಇದೀಗ ಚಾಂಪಿಯನ್ಶಿಪ್ ಅನ್ನು ಘೋಷಿಸ್ತಾ ಇದ್ದಾನೆ. ಈಗಾಗಲೇ ವೈಯಕ್ತಿಕ ಚಾಂಪಿಯನ್ಶಿಪ್ ಅನ್ನ ಘೋಷಿಸ್ತೇವೆ. ಮೊದಲನೇದಾಗಿ ಸಬ್ ಜೂನಿಯರ್ ಇವತ್ತಿನ ನಡೆದಂತ ಸ್ಪರ್ಧೆಯ ತಾಲೂಕು ಮಟ್ಟದ ಸ್ಪರ್ಧೆಯ ಸಬ್ ಜೂನಿಯರ್ ವಿಭಾಗದಲ್ಲಿ ಉಜಿರೆ ಸೆಕ್ಟರ್ನ ತಾಹಿರ್ ಬೆಳಾಲು ಅವರು, ಅಲ್ಲಾಹು ಅಕ್ಬರ್, ತಾಹಿರ್ ಬೆಳಾಲು ಅವರು ವೇದಿಕೆ ಮೇಲೆ ಬಂದು ನಮ್ಮ ಎಲ್ಲ ಅತಿಥಿಗಳಿಂದ ಸಾಮೂಹಿಕವಾಗಿ ತಮ್ಮ ವೈಯಕ್ತಿಕ ಚಾಂಪಿಯನ್ಶಿಪ್ ಅನ್ನು ಪಡೆದುಕೊಳ್ಬೇಕು. ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವ ಸುಲೈಮಾನ್ ಎರ್ಮಾಳ ಅವರಿಗೆ ಕೂಡ ಸ್ಮರಣಿಕೆಯನ್ನು ನೀಡಿ ಸಬ್ ಜೂನಿಯರ್ ವಿಭಾಗದ ತಾಹಿರ್ ಬೆಳಾಲು ಉಜಿರೆ ಸೆಕ್ಟರ್ ಸಬ್ ಜೂನಿಯರ್ ವಿಭಾಗದ ಚಾಂಪಿಯನ್ ಆಗಿ ತಾಹಿರ್ ಬೆಳಾಲ್, ಉಜಿರೆ ಸೆಕ್ಟರ್ನ ತಾಹಿರ್ ಬೆಳಾಲ್ ರವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ಈಗ ಚಾಂಪಿಯನ್ ವಿತರಿಸಲಾಗ್ತಾ ಇದೆ. ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ ಎಸ್ ಎಸ್ ಎಫ್ ಜಿಂದಾಬಾದ್. ಜೂನಿಯರ್ ವಿಭಾಗದ ಚಾಂಪಿಯನ್ಶಿಪ್ ಅನ್ನು ಪಡ್ಕೊಂಡಿದ್ದಾರೆ ಮುನೀರ್ ಅಹ್ಮದ್ ವೇಣೂರ್ ಸೆಕ್ಟರ್. ಅಲ್ಲಾಹು ಅಕ್ಬರ್, ಅಷ್ಟ ದಿಕ್ಕು ನಡುಗುವಂತ ಗಟ್ಟಿಯಾಗಿ ಮಲಗಲಿ ಜಿಂದಾಬಾದ್.
ಸೀನಿಯರ್ ವಿಭಾಗದ ಚಾಂಪಿಯನ್ಶಿಪ್ ಅನ್ನ ವೈಯಕ್ತಿಕ ಚಾಂಪಿಯನ್ಶಿಪ್ ಅನ್ನ ಪಡೆದುಕೊಂಡಿದ್ದಾರೆ. ಗುರುವಾಯನಿಕ ಸೆಕ್ಟರ್ ನ ನೌಫಲ್ ಗೇರುಕಟ್ಟೆ ಅಲ್ಲಾಹು ಅಕ್ಬರ್ ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮುನಗಳಿ ಜಿಂದಾಬಾದ್ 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 ಜಿಂದಾಬಾದ್. ಜನರಲ್ ವಿಭಾಗದ ವೈಯಕ್ತಿಕ ಚಾಂಪಿಯನ್ಶಿಪ್ ಅನ್ನ ಪಡೆದುಕೊಂಡಿದ್ದಾರೆ. ಉಜಿರ ಸೆಕ್ಟರ್ ನ ಆಶಿಕ್ ಕಾಜು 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 ಅಲ್ಲಾಹು ಅಕ್ಬರ್ ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮುಳಗಲೆ ಜಿಂದಾಬಾದ್ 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 ಜಿಂದಾಬಾದ್. ಕ್ಯಾಂಪಸ್ ವಿಭಾಗದ ಚಾಂಪಿಯನ್ಶಿಪ್ ಅನ್ನ ಪಡೆದುಕೊಂಡಿದ್ದಾರೆ. ಗುರುದೇವ ಪದವಿ ಪೂರ್ವ ಕಾಲೇಜಿನ ಶಾಖೆಯ ಪ್ರತಿಭೆ ಜೈನುದ್ದೀನ್ ಜೈನುದ್ದೀನ್ ಶ್ರೀ ಗುರುದೇವ ಕಾಲೇಜು ಬೆಳತಂಗಡಿಯಲ್ಲಿನ ಶಾಖೆಯ ಪ್ರತಿಭೆ. ಗಣ್ಯ ಅತಿಥಿಗಳಿಂದ ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲೇ ಜಿಂದಾಬಾದ್ ಜಿಂದಾಬಾದ್ ಕ್ಯಾಂಪಸ್ ವಿಭಾಗದ ಸಮೂಹ ಚಾಂಪಿಯನ್ಶಿಪ್ ಅನ್ನ ಪಡೆದುಕೊಂಡಿದ್ದಾರೆ. ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿರುವವರು ಪ್ರಸನ್ನ ಕಾಲೇಜ್ ಕ್ಯಾಂಪಸ್ ಯೂನಿಟ್ ಕ್ಯಾಂಪಸ್ ಬೆಳತಂಗಡಿ ಪ್ರಸನ್ನ ಕಾಲೇಜ್ ಕ್ಯಾಂಪಸ್ ಯೂನಿಟ್ ಜಿಂದಾಬಾದ್ ಜಿಂದಾಬಾದ್ ಪದಾಧಿಕಾರಿಗಳು ಬಂದು ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಒಳಗಳಿ ಪ್ರಸನ್ನ ಕಾಲೇಜ್ ಪ್ರಸನ್ನ ಕಾಲೇಜಿನ ವಿದ್ಯಾರ್ಥಿ ಪ್ರತಿನಿಧಿ ಪಡೆದುಕೊಳ್ತಾ ಇದ್ದಾರೆ. ರನ್ನರ್ಸ್ ಆಫ್ ಕ್ಯಾಂಪಸ್ ವಿಭಾಗ ರನ್ನರ್ಸ್ ಆಫ್ ಪ್ರಸನ್ನ ಕಾಲೇಜ್ ಕ್ಯಾಂಪಸ್ ಯೂನಿಟ್ ಜಿಂದಾಬಾದ್ ಜಿಂದಾಬಾದ್ ಚಾಂಪಿಯನ್ಶಿಪ್ ಅನ್ನ ಕ್ಯಾಂಪಸ್ ವಿಭಾಗದ ಚಾಂಪಿಯನ್ಶಿಪ್ ಅನ್ನು ಪಡೆದುಕೊಂಡಿದ್ದಾರೆ. ಗುರುದೇವ ಕಾಲೇಜ್ ಕ್ಯಾಂಪಸ್ ಸ್ಪರ್ಧಾಳುಗಳು ಬಂದು ಅತಿಥಿಗಳಿಂದ ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲು ಜಿಂದಾಬಾದ್ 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 ಜಿಂದಾಬಾದ್. ಇಎಂ ಜೋಸ್ ಸೇರಿದಂತೆ ಎಲ್ಲ ಅತಿಥಿಗಳು ಮುಂದೆ ಬರಬೇಕು. ಎರಡು ಪ್ರಮುಖವಾದ ಚಾಂಪಿಯನ್ಶಿಪ್ ಅನ್ನ ವಿತರಿಸಲಿಕ್ಕಿದೆ. ವಿಶೇಷವಾಗಿ ನಮ್ಮ ಕಾರ್ಯಕ್ರಮ ನೇರ ಪ್ರಸಾರದಲ್ಲಿ ಇವತ್ತು ವಿಶ್ವಾದ್ಯಂತ ಕೆಎಸ್ ಓಸಿಆರ್ ನಲ್ಲಿ ಪ್ರಸಾರಗೊಳ್ಳುತ್ತಾ ಇರುವುದರಿಂದಾಗಿ ಜನಪ್ರತಿನಿಧಿ ಮೊಹಮ್ಮದ್ ಅವರು ಮತ್ತೆ ನಮ್ಮ ಸುಲೇಮಾನ್ ಎರ್ಮಾಳ್ ಅವರು ಕೂಡ ಮುಂದೆ ಬಂದು ಇದೀಗ 2015 ಎಸ್ಎಸ್ಎಫ್ ಡಿವಿಷನ್ 7 ಪ್ರತಿಭೋತ್ಸವದ ರನ್ನರ್ಸ್ ಅಪ್ ಅನ್ನ ಪಡೆದುಕೊಂಡಿದ್ದಾರೆ. ಗುರುವಾಯನಕೆರೆ ಸೆಕ್ಟರ್ ಅಲ್ಲಾಹು ಅಕ್ಬರ್ ಅಷ್ಟ ದಿಕ್ಕು ಮೊಳಗುವಂತೆ ಗಟ್ಟಿಯಾಗಿ ಹೇಳಿರಿ ಎಸ್ಎಸ್ಎಫ್ ಎಸ್ಎಸ್ಎಫ್ ಜಿಂದಾಬಾದ್ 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 ಎಸ್ಎಸ್ಎಫ್ ಜಿಂದಾಬಾದ್ ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ ಎಸ್ಎಸ್ಎಫ್ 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 ಜಿಂದಾಬಾದ್ ಗುರುವಾಯನಕೆರೆ ಸೆಕ್ಟರ್ ಪ್ರತಿಭೋತ್ಸವ 2015 ಚಾಂಪಿಯನ್ಶಿಪ್ ಅನ್ನ ಪ್ರಥಮ ಚಾಂಪಿಯನ್ಶಿಪ್ ಅನ್ನ ಸತತ 7 ಬಾರಿ ತಮ್ಮದಾಗಿಸಿಕೊಂಡಿದೆ ಉಜಿರ ಸೆಕ್ಟರ್ ಅಲ್ಲಾಹು ಅಕ್ಬರ್ ಜಿಂದಾಬಾದ್ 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 ಎಸ್ಎಸ್ಎಫ್ ಜಿಂದಾಬಾದ್. ಸೆಕ್ಟರ್ ನ ಎಲ್ಲ ಪದಾಧಿಕಾರಿಗಳು ಭಾವಚಿತ್ರದಲ್ಲಿ ನಮ್ಮ ಪ್ರಮುಖ ಅತಿಥಿಗಳ ಭಾವಚಿತ್ರ ಕೂಡ ತೊಡಕಾಗದ ರೀತಿಯಲ್ಲಿ ಕೆಲವರು ಕುಳಿತುಕೊಂಡು ವೇದಿಕೆಯಲ್ಲಿ ಕೆಲವರು ಕುಳಿತುಕೊಂಡು ಅಧ್ಯಕ್ಷರೇ ಉಜಿರ ಸೆಕ್ಟರ್ನ ಪದಾಧಿಕಾರಿಗಳನ್ನು ವಿನಂತಿ ಕೆಲವು ಸದಸ್ಯರು ಕುಳಿತುಕೊಂಡು ಕಲಾ ಪ್ರತಿಭೆಗಳು ಕೆಲವರು ಕುಳಿತುಕೊಂಡು ಶಿಸ್ತಿನಿಂದ ತಮ್ಮ ಪ್ರಶಸ್ತಿ ಫಲಕವನ್ನ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಕೆಲವರು ಕುಳಿತುಕೊಳ್ಳಿ, ನಮ್ಮ ಪ್ರಮುಖ ಅತಿಥಿಗಳಿಗೆ ಅಡಚಣೆ ಆಗದ ರೀತಿಯಲ್ಲಿ ಕುಳಿತುಕೊಳ್ಳಿ. ಹಾತಿಬೋರ್ ಪ್ರಮುಖ ಅತಿಥಿಗಳು ಕಾಣುವ ರೀತಿಯಲ್ಲಿ ಭಾವಚಿತ್ರದಲ್ಲಿ ಮತ್ತು ಆನ್ಲೈನ್ ನಲ್ಲಿ ದಯವಿಟ್ಟು ಆಶಿಕ್ ಅವರು ಸಹಕರಿಸಬೇಕು. ಇಕ್ಬಾಲ್ ಮಾಚಾರ್ ಸ್ವಲ್ಪ ಕೆಳಗೆ ಸ್ವಲ್ಪ
زندابات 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 ಇದೀಗ ವಿವಿಧ ಸ್ಪರ್ಧೆಗಳಲ್ಲಿ ಜಯಗಳಿಸಿರ್ತಕ್ಕಂಥ ಪ್ರತಿಭೆಗಳಿಗೆ ಬಹುಮಾನವನ್ನು ಮತ್ತು ಪ್ರಶಸ್ತಿ ಪತ್ರವನ್ನು ವಿತರಿಸುವಂತಹ ಕಾರ್ಯಕ್ರಮ ಮುಂದುವರಿಯುತ್ತದೆ. ಈ ಕಾರ್ಯಕ್ರಮವನ್ನು ಶರೀಫ್ ಬೆರ್ಕಳ ಅವರು ಕ್ಯಾಂಪಸ್ ವಿಭಾಗದ ಕಾರ್ಯದರ್ಶಿಗಳು ನಿರ್ವಹಿಸುತ್ತಾರೆ. ಆತ್ಮೀಯ ಸಹಕಾರ್ಯಕರ್ತರೆ, ಬೆಳಿಗ್ಗೆ 9 ಗಂಟೆಯಿಂದ ಆರಂಭಗೊಂಡು ಸಂಜೆ 5:30 ತನಕ ನಡೆದಿರುವಂತಹ ಹಲವು ಸ್ಪರ್ಧೆಗಳ ಬಹುಮಾನ ಹಾಗೂ ಸರ್ಟಿಫಿಕೇಟ್ ವಿತರಣೆ ನಾವೀಗ ಮಾಡ್ತಾ ಇದ್ದೇವೆ. ಸೆಕ್ಟರ್ ವ್ಯಾಪ್ತಿಯಲ್ಲಿರುವಂತಹ ಟೀಮ್ ಮ್ಯಾನೇಜರ್ಗಳ ಗಮನಕ್ಕೆ, ಸೆಕ್ಟರ್ ವ್ಯಾಪ್ತಿ ಯಾರೆಲ್ಲ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೋ ಅವರು ವೇದಿಕೆಯ ಬಲಭಾಗಕ್ಕೆ ಬಂದು ಹೆಸರನ್ನು ಸೂಚಿಸಿದ ತಕ್ಷಣ ಬಹುಮಾನ ಹಾಗೂ ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡು ವೇದಿಕೆಯ ಎಡಭಾಗದಲ್ಲಿ ಹೋಗಬೇಕು. ಬಲಭಾಗದಿಂದ ಬಂದು ಎಡಭಾಗದಿಂದ ಹೋಗಬೇಕೆಂದು ಈ ಮೂಲಕ ಸೂಚಿಸ್ತಾ ಇದ್ದೇವೆ. ಪ್ರಥಮವಾಗಿ ಸಬ್ ಜೂನಿಯರ್ ವಿಭಾಗದ ಕಲರ್ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ಪ್ರಥಮವಾಗಿ ಮೂಡಿ ಬಂದಿರುವಂತಹ ಪ್ರಥಮ ಸ್ಪರ್ಧಾರ್ಥಿ ಜಾಕೀರ್ ಮಡಂತಿಯಾರ್ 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 ಸಬ್ ಜೂನಿಯರ್ ವಿಭಾಗದ ಕಲರ್ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿರುವಂತಹ ಮುನೀಸ್ ಗುರುವೈನಿಕೆರೆ ಎನಿಕೆರೆ. ಸಬ್ ಜೂನಿಯರ್ ವಿಭಾಗದಲ್ಲಿ ಡ್ರಾಯಿಂಗ್ ಕಲರ್ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನು ಪಡೆದುಕೊಂಡಿರುವಂತಹ ನೌಶಾದ್ ಉಜಿರೆ. ಸಬ್ ಜೂನಿಯರ್ ವಿಭಾಗದ ಕನ್ನಡ ಆಡು ಸ್ಪರ್ಧೆಯಲ್ಲಿ ಸಬ್ ಜೂನಿಯರ್ ವಿಭಾಗದ ಕನ್ನಡ ಹಾಡು ಸ್ಪರ್ಧೆಯಲ್ಲಿ ಅಫ್ಲಲ್ ಗುರುವೈನಿಕೆರೆ ಪ್ರಥಮ. ಕನ್ನಡ ಹಾಡು ಸ್ಪರ್ಧೆಯಲ್ಲಿ ನೌಶಾದ್ ಉಚಿರೆ ದ್ವಿತೀಯ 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 ದ್ವಿತೀಯ. ಸಬ್ ಜೂನಿಯರ್ ವಿಭಾಗದ ಕನ್ನಡ ಹಾಡು ಸ್ಪರ್ಧೆಯಲ್ಲಿ ಶಾಹಿದ್ ಮಡಂತ್ಯಾರ್ ತೃತೀಯ. ಸಬ್ ಜೂನಿಯರ್ ವಿಭಾಗದ ಮಲಯಾಳಂ ಹಾಡು ಅಫ್ಲಲ್ ಗುರುವೈನಿಕೆರೆ ಪ್ರಥಮ. ತ್ವಾಹಿರ್ ಉಚಿರೆ ದ್ವಿತೀಯ. ಅಕ್ರಮ್ ವೇಣೂರು ತೃತೀಯ. ಸಬ್ ಜೂನಿಯರ್ ವಿಭಾಗದ ಮಲಯಾಳಂ ಹಾಡು ಅಬ್ದುಲ್ ಜಿಯಾದ್ ಬೆಳ್ತಂಗಡಿ ತೃತೀಯ. ಎರಡು ಅಭ್ಯರ್ಥಿಗಳು ತೃತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಸಬ್ ಜೂನಿಯರ್ ವಿಭಾಗದ ಪೆನ್ಸಿಲ್ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ಆಶೀರ್ ಬೆಳಾಲ್ ಉಜಿರೆ. ಆಶೀರ್ ಬೆಳಾಳು ಹುಜಿರೆ. ಸಬ್ ಜೂನಿಯರ್ ವಿಭಾಗದ ಪೆನ್ಸಿಲ್ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ನೌಶಾದ್ ಗುರುವೈನಿಕೆರೆ ದ್ವಿತೀಯ. ಸಬ್ ಜೂನಿಯರ್ ವಿಭಾಗದ ಪೆನ್ಸಿಲ್ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ಮುಜಫರ್ ನಾವೂರ್ ತೃತೀಯ. ಸಬ್ ಜೂನಿಯರ್ ವಿಭಾಗದ ಮೆಮೊರಿ ಟೆಸ್ಟ್ ಸ್ಪರ್ಧೆಯಲ್ಲಿ ತಾಹಿರ್ ಬೆಳಾಳು ಪ್ರಥಮ. ಮೆಮೊರಿ ಟೆಸ್ಟ್ ದ್ವಿತೀಯ ಸಫ್ವಾನ್ ಬೆಳ್ತಂಗಡಿ. ಸಬ್ ಜೂನಿಯರ್ ಮೆಮೊರಿ ಟೆಸ್ಟ್ ತೃತೀಯ ತಫ್ಸೀರ್ ಗುರುವೈನಿಕೆರೆ. ಸಬ್ ಜೂನಿಯರ್ ವಿಭಾಗದ ಸ್ಟೋರಿ ರೀಡಿಂಗ್ ಮೊಹಮ್ಮದ್ ಹ್ಯಾರಿಸ್ ಹುಜಿರೆ. ಸಬ್ ಜೂನಿಯರ್ ವಿಭಾಗದ ಸ್ಟೋರಿ ರೀಡ್ ಥರ್ಡ್ ಮೊಹಮ್ಮದ್ ವೇನೂರ್. ರಾಶಿದ್ ಗುರುವೈನಿಕೆರೆ ಪ್ರಥಮ. ಗುರುವೈನಿಕೆರೆ ಮೊಹಮ್ಮದ್ ಅನಸ್ ಉಜಿರೆ. ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ಇಲ್ಲದಿದ್ದಲ್ಲಿ ದಯವಿಟ್ಟು ಟೀಮ್ ಮ್ಯಾನೇಜರ್ ಬಹುಮಾನವನ್ನು ಪಡೆದುಕೊಳ್ಬೇಕು. ಸಬ್ ಜೂನಿಯರ್ ವಿಭಾಗದ ಕನ್ನಡ ಸ್ಪೀಚ್ ಮೊಹಮ್ಮದ್ ಅನೀಸ್ ಉಜಿರೆ. ಮೊಹಮ್ಮದ್ ಅನಸ್. ಸಬ್ ಜೂನಿಯರ್ ವಿಭಾಗದ ಕನ್ನಡ ಸ್ಪೀಚ್ ಶಬಿಲಿ ಗುರುವೈನಿಕೆರೆ. ಸಬ್ ಜೂನಿಯರ್ ವಿಭಾಗದ ಕನ್ನಡ ಸ್ಪೀಚ್ ತಾಹಿರ್ ಉಜಿರೆ.
ಶಾಬಿಲ್ ಸಬ್ ಜೂನಿಯರ್ ವಿಭಾಗದ ಕನ್ನಡ ಪ್ರಸಂಗ ಸಲಾಹುದ್ದೀನ್ ಬೆಳ್ತಂಗಡಿ ಸಬ್ ಜೂನಿಯರ್ ವಿಭಾಗದ ಲ್ಯಾಂಗ್ವೇಜ್ ಗೇಮ್ ಮರುಜೋಕು ಗುರುವೈನಿಕೆರೆ ಮರುಜೋಕು ಗುರುವೈನಿಕೆರೆ ಪ್ರಥಮ ಮರುಜೋಕು ಗುರುವೈನಿಕೆರೆ ದಯವಿಟ್ಟು ಯಾರಿಗೆಲ್ಲ ಬಹುಮಾನ ಇದೆಯೋ ಅವರನ್ನು ಪ್ರಥಮ ಸಾಲಿನಲ್ಲಿ ನಿಲ್ಲಿಸಿ ಹೆಸರನ್ನು ಸೂಚಿಸಿದ ತಕ್ಷಣ ಬಹುಮಾನವನ್ನು ಪಡೆದುಕೊಂಡು ಹೋಗಿ ಸಬ್ ಜೂನಿಯರ್ ವಿಭಾಗದ ಲ್ಯಾಂಗ್ವೇಜ್ ಗೇಮ್ ಅಬ್ದುಲ್ ರಹಮಾನ್ ಜಾಮಿಲ್ ಉಜಿರೆ ಸಬ್ ಜೂನಿಯರ್ ವಿಭಾಗದ ಲ್ಯಾಂಗ್ವೇಜ್ ಗೇಮ್ ಇಶಾಮ್ ಉಲ್ತೂರು ವೇಣೂರು ಸಬ್ ಜೂನಿಯರ್ ಕ್ವಿಜ್ ಅಫ್ಲಲ್ ಗುರುವೈನಿಕೆರೆ ಅಫ್ಲಲ್ ಸಬ್ ಜೂನಿಯರ್ ವಿಭಾಗದ ಕ್ವಿಜ್ ಮೊಹಮ್ಮದ್ ರಾಫಿ ಉಜಿರೆ ಮೊಹಮ್ಮದ್ ರಾಫಿ ಉಜಿರೆ ಸಬ್ ಜೂನಿಯರ್ ಕ್ವಿಜ್ ಥರ್ಡ್ ಫಜಾಲು ರಹಮಾನ್ ಬೆಳ್ತಂಗಡಿ ಇದೀಗ ಜೂನಿಯರ್ ವಿಭಾಗದ ಬಹುಮಾನವನ್ನು ನಾವು ವಿತರಿಸ್ತಾ ಇದ್ದೇವೆ ಜೂನಿಯರ್ ವಿಭಾಗದ ಬಹುಮಾನ ಜೂನಿಯರ್ ಕ್ವಿಜ್ ಅಲ್ಲಿ ನಸೀರ್ ಮಡಂತ್ಯಾರ್ ಪ್ರಥಮ ನಸೀರ್ ಮಡಂತ್ಯಾರ್ ಶಂಶುದ್ದೀನ್ ಉಜಿರೆ ದ್ವಿತೀಯ ಶಂಶುದ್ದೀನ್ ಉಜಿರೆ ಮುಷರ್ರಫ್ ಬೆಳ್ತಂಗಡಿ ತೃತೀಯ ಜೂನಿಯರ್ ವಿಭಾಗದ ಇಂಗ್ಲಿಷ್ ಸ್ಪೀಚ್ ತುಫೈಲ್ ಉಜಿರೆ ಸುಹೈಬ್ ಗುರುವೈನಿಕೆರೆ ದ್ವಿತೀಯ ತೃತೀಯ ದಾವೂದ್ ಮಕ್ಸೂದ್ ವೇಣೂರು ತರಡು ಮತ್ತೊಂದು ಹಂಚಿಕೊಂಡಿದ್ದಾರೆ ತುಫೈಲ್ ಉಜಿರೆ ತೃತೀಯ ಬಹುಮಾನವನ್ನು ಎರಡು ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ ಜೂನಿಯರ್ ವಿಭಾಗದ ಕನ್ನಡ ಸ್ಪೀಚ್ ಇಮ್ರಾನ್ ಗುರುವೈನಿಕೆರೆ ದ್ವಿತೀಯ ನಿಜಾಮುದ್ದೀನ್ ಬೆಳ್ತಂಗಡಿ ಜೂನಿಯರ್ ಕನ್ನಡ ಸ್ಪೀಚ್ ಪ್ರಥಮ ನಿಜಾಮುದ್ದೀನ್ ಬೆಳ್ತಂಗಡಿ ಇಮ್ರಾನ್ ಗುರುವೈನಿಕೆರೆ ದ್ವಿತೀಯ ಹುಣೈಸ್ ಗುರುವೈನಿಕೆರೆ ಜೂನಿಯರ್ ವಿಭಾಗದ ಉರ್ದು ಸ್ಪೀಚ್ ಹುಣೈಸ್ ಗುರುವೈನಿಕೆರೆ ಪ್ರಥಮ ಮೊಹಮ್ಮದ್ ದಾನಿಶ್ ಉಜಿರೆ ಜೂನಿಯರ್ ವಿಭಾಗದ ಉರ್ದು ಸ್ಪೀಚ್ ದ್ವಿತೀಯ ಅಶ್ರಫ್ ವೇಣೂರು ಜೂನಿಯರ್ ವಿಭಾಗದ ಉರ್ದು ಸ್ಪೀಚ್ ತೃತೀಯ ಜೂನಿಯರ್ ವಿಭಾಗದ ಬ್ಯಾರಿ ಸ್ಪೀಚ್ ಜೂನಿಯರ್ ವಿಭಾಗದ ಬ್ಯಾರಿ ಭಾಷಣ ಸ್ಪರ್ಧೆಯ ಬಹುಮಾನವನ್ನು ವಿತರಿಸ್ತಾ ಇದ್ದೇವೆ ಮೊಹಮ್ಮದ್ ಅನ್ವರ್ ವೇಣೂರು ಮೊಹಮ್ಮದ್ ಅನ್ವರ ಜೂನಿಯರ್ ವಿಭಾಗದ ಬ್ಯಾರಿ ಭಾಷಣ ಮೊಹಮ್ಮದ್ ಅನ್ವರ್ ವೇಣೂರು ದಾನಿಶ್ ಖಾದರ್ ಗುರುವೈನಿಕೆರೆ ದ್ವಿತೀಯ ದಾನಿಶ್ ಖಾದರ್ ಗುರುವೈನಿಕೆರೆ ಜೂನಿಯರ್ ವಿಭಾಗದ ಬ್ಯಾರಿ ಸ್ಪೀಚ್ ಹ್ಯಾರಿಸ್ ಬೆಳ್ತಂಗಡಿ ತೃತೀಯ ಹ್ಯಾರಿಸ್ ಬೆಳ್ತಂಗಡಿ ಜೂನಿಯರ್ ಇಫಲ್ ಮೊಹಮ್ಮದ್ ತಸ್ಲೀಂ ಗುರುವೈನಿಕೆರೆ ಪ್ರಥಮ ಫಾರೂಕ್ ಉಜಿರೆ ದ್ವಿತೀಯ ಫಾರೂಕ್ ಉಜಿರೆ ಮುಷರ್ರಫ್ ಬೆಳ್ತಂಗಡಿ ತೃತೀಯ ಜೂನಿಯರ್ ಕಿರಾತ್ ಮೊಹಮ್ಮದ್ ತಸ್ಲೀಂ ಗುರುವೈನಿಕೆರೆ ಫಾರೂಕ್ ಉಜಿರೆ ದ್ವಿತೀಯ ಫಾರೂಕ್ ಉಜಿರೆ ದ್ವಿತೀಯ ಹುಬೈಬ್ ಬೆಳ್ತಂಗಡಿ ತೃತೀಯ ಜೂನಿಯರ್ ವಿಭಾಗದ ಕನ್ನಡ ಹಾಡು ತಮೀಮ್ ಗುರುವೈನಿಕೆರೆ ಪ್ರಥಮ ಮುನೀರ್ ಅಹಮದ್ ವೇಣೂರು ದ್ವಿತೀಯ ಮೊಹಮ್ಮದ್ ಸರ್ರಫ್ ಬೆಳ್ತಂಗಡಿ ತೃತೀಯ
ಜೂನಿಯರ್ ಬ್ಯಾರಿ ಹಾಡು ಮುನೀರ್ ಅಹಮದ್ ವೇಣೂರು ತೃತೀಯ ಮುಹಮ್ಮದ್ ಅಹಮದ್ ವೇಣೂರು ತೃತೀಯ ಅನ್ವರ್ ಸಾದಾತ್ ಗುರುವಾಯನಿಕೆರೆ ಜೂನಿಯರ್ ಬ್ಯಾರಿ ಹಾಡು ದ್ವಿತೀಯ ನೌಶಾದ್ ಕಿಳ್ಳೂರು ಬೆಳ್ತಂಗಡಿ ಪ್ರಥಮ ಜೂನಿಯರ್ ಡ್ರಾಯಿಂಗ್ ಕಲರ್ ಸ್ಪರ್ಧೆಯಲ್ಲಿ ಉದೈಫ್ ಉಜಿರೆ ಪ್ರಥಮ ಉದೈಫ್ ಉಜಿರೆ ಮೊಹಮ್ಮದ್ ಹಸನ್ ವೇಣೂರು ದ್ವಿತೀಯ ಮೊಹಮ್ಮದ್ ಹಸನ್ ವೇಣೂರು ಫಾರೂಕ್ ಬದ್ಯಾರ್ ಗುರುವಾಯನಕೆರೆ ಸೆಕ್ಟರ್ ತೃತೀಯ ಫಾರೂಕ್ ಬದ್ಯಾರ್ ಫಾರೂಕ್ ಬದ್ಯಾರ್ ಜೂನಿಯರ್ ವಿಭಾಗದ ಉರ್ದು ನಾಯತ್ ಸ್ಪರ್ಧೆ ಮೊಹಮ್ಮದ್ ಜಾಯಿದ್ ಉಜಿರೆ ಪ್ರಥಮ ನೌಶಾದ್ ಬೆಳ್ತಂಗಡಿ ದ್ವಿತೀಯ ಇಜಾದ್ ವೇಣೂರು ತೃತೀಯ ಇಜಾದ್ ವೇಣೂರು ತೃತೀಯ ಜೂನಿಯರ್ ವಿಭಾಗದ ಇಂಗ್ಲಿಷ್ ರೀಡಿಂಗ್ ಸ್ಪರ್ಧೆಯಲ್ಲಿ ಫವಾಜ್ ವೇಣೂರು ಪ್ರಥಮ ಫವಾಜ್ ವೇಣೂರು ಮೊಹಮ್ಮದ್ ದಾನಿಶ್ ಉಜಿರೆ ದ್ವಿತೀಯ ಮೊಹಮ್ಮದ್ ದಾನಿಶ್ ಶಫೀಕ್ ಮಡಂತ್ಯಾರೆ ತೃತೀಯ ಜೂನಿಯರ್ ವಿಭಾಗದ ಹ್ಯಾಂಡ್ ರೈಟಿಂಗ್ ಕನ್ನಡ ಅಫ್ಸಲ್ ಬೆಳ್ತಂಗಡಿ ಪ್ರಥಮ ಸಾರಿ ಅಸ್ಫಲ್ ಬೆಳ್ತಂಗಡಿ ಪ್ರಥಮ ಮೊಹಮ್ಮದ್ ಸವಾದ್ ಗುರುವಾಯನಕೆರೆ ದ್ವಿತೀಯ ಮುನೀರ್ ಅಹಮದ್ ವೇಣೂರು ತೃತೀಯ ಜೂನಿಯರ್ ಗ್ರೂಪ್ ಹಾಡು ಮೊಹಮ್ಮದ್ ಶಾಹಿರ್ ಉಜಿರೆ ಜೂನಿಯರ್ ವಿಭಾಗದ ಗ್ರೂಪ್ ಹಾಡು ಸದಕತುಲ್ಲಾ ಆ್ಯಂಡ್ ಪಾರ್ಟಿ ಪ್ರಥಮ ಸದಕತುಲ್ಲಾ ಆ್ಯಂಡ್ ಪಾರ್ಟಿ ಪ್ರಥಮ ಜೂನಿಯರ್ ವಿಭಾಗದ ಗ್ರೂಪ್ ಸಾಂಗ್ ಸಾದಾತ್ ಅಹಮದ್ ಆ್ಯಂಡ್ ಪಾರ್ಟಿ ಬೆಳ್ತಂಗಡಿ ದ್ವಿತೀಯ ಸಾದಾತ್ ಆ್ಯಂಡ್ ಪಾರ್ಟಿ ಸಾದಾತ್ ಅಹಮದ್ ಆ್ಯಂಡ್ ಪಾರ್ಟಿ ಮೊಹಮ್ಮದ್ ಶಾಹಿರ್ ಉಜಿರೆ ಆ್ಯಂಡ್ ಗ್ರೂಪ್ ತೃತೀಯ ಜೂನಿಯರ್ ವಿಭಾಗದ ಸೈನ್ಸ್ ಮಾಡೆಲ್ ಶದೀಲ್ ಅಹಮದ್ ಬೆಳ್ತಂಗಡಿ ಪ್ರಥಮ ಮೊಹಮ್ಮದ್ ಇಫ್ರಾದ್ ಮಡಂತ್ಯಾರ್ ಜೂನಿಯರ್ ವಿಭಾಗದ ಸೈನ್ಸ್ ಮಾಡೆಲ್ ದ್ವಿತೀಯ ಸಫ್ವಾನ್ ಉಜಿರೆ ತೃತೀಯ ಇಸ್ಮಾಯಿಲ್ ಅತ್ತಾಜೆ ಉಜಿರೆ ತೃತೀಯ ಒಂದ್ ನಿಮಿಷ ಜೂನಿಯರ್ ವಿಭಾಗದ ಹರಬಿ ಹ್ಯಾಂಡ್ ರೈಟ್ ಸಫ್ವಾನ್ ಬೆಳ್ತಂಗಡಿ ಪ್ರಥಮ ಸಫ್ವಾನ್ ಬೆಳ್ತಂಗಡಿ ನಿಜಾಮ್ ವೇಣೂರು ದ್ವಿತೀಯ ನಿಜಾಮ್ ವೇಣೂರು ಇಸ್ಮಾಯಿಲ್ ಅತ್ತಾಜೆ ತೃತೀಯ ಆತ್ಮೀಯ ಸ್ಪರ್ಧಾರ್ಥಿಗಳೇ ಭಾಗವಹಿಸಿರುವಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಮಾಧಾನಕರ ಬಹುಮಾನ ಇದೆ ಆದುದರಿಂದ ಯಾರು ಕೂಡ ತೆರಳಬೇಡ ಎಂದು ಈ ಮೂಲಕ ಸೂಚಿಸ್ತಾ ಇದ್ದೇವೆ ಇನ್ನೀಗ ಸೀನಿಯರ್ ವಿಭಾಗದ ಬಹುಮಾನವನ್ನು ನಾವು ವಿತರಿಸಲಿಕ್ಕಿದ್ದೇವೆ